ಸೈಜಲ್ಲಿ ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕು ಅದನ್ನ ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀರಾ? ಆಮೇಲೆ ಈ ತರ ಗ್ಲಾಸ್ ಎಲ್ಲ ಕೊಡಿಸ್ಬೋದು ನಿಮ್ಗೆ ಯಾವ ರೀತಿ ಬೇಕು ಅದು ಕನ್ವಿನ್ಸ್ ಆಗಿ ನಿಮ್ಮ ಮನೇಲಿ ಯಾವ ರೀತಿ ಡಿಸೈನ್ ಸೆಲೆಕ್ಟ್ ಮಾಡ್ತೀರಾ, ಗ್ಲಾಸ್ ಬೇಕು, ವಿಂಡೋ ಬೇಕು, ಈ ರೀತಿ ಕಲರ್ ಬೇಕು, ಸೊ ಆ ರೀತಿ ನಿಮ್ಗೆ ಯಾವ ತರ ಬೇಕು ಕನ್ವಿನ್ಸ್ ಆಗಿ ಎಲ್ಲ ಕೂಡ ನಾವು ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀರಾ? ಸೇಮ್ ಹೋಮಲ್ಲಿ ನೀವು ಯಾವ ರೀತಿ ಸೆಲೆಕ್ಟ್ ಮಾಡ್ತೀರಾ ಅದೇ ರೀತಿ ಇದ್ರಲ್ಲೂ ಕೂಡ ಸೆಲೆಕ್ಷನ್ ಇದೆ, ಸೆಲೆಕ್ಷನ್ಸ್ ಇದೆ. ನೀವು ಬೇಕಾದ್ರೆ ಅದನ್ನ ಸ್ಲ್ಯಾಬ್ ಇಟ್ಕೊಂಡು ಇಟ್ಕೊಬಹುದು. ಇಟ್ಕೋಬಹುದಾ? ಇಲ್ಲ ನೀವು ಸಿಮೆಂಟ್ ಅಲ್ಲಿ ಲೆವೆಲ್ಸ್ ಅಲ್ಲಿ ಒಂದು ಫ್ಲಾಟ್ ತರ ಮಾಡ್ಬಿಟ್ಟು ಬೆಡ್ ಅದ್ರ ಮೇಲೆ ಇಟ್ಕೊಬಹುದು. ಸೊ ಚಾಯ್ಸ್ ಫಾರ್ ಯುವರ್. ಸೊ ನೀರಿಗೆ ಟಚ್ ಆಗಬಾರ್ದು ಅಂದ್ರೆ ಸ್ವಲ್ಪ ಹೈಟ್ ಮಾಡಿರೋದು ಒಳ್ಳೆ ಮಾಡಿ ಇಟ್ಕೊಬಹುದು. ಒಳ್ಳೆ ಸಿಮೆಂಟ್ ಕಾಂಕ್ರೀಟ್ ಅಲ್ಲಿ ಬೆಡ್ ಟೈಪ್ ಮಾಡ್ಕೊಂಡು ಅದ್ರ ಮೇಲೆ ಇಟ್ಟರೆ ಏನೂ ಆಗಲ್ಲ. ಮತ್ತೆ ಈ ತರ ನಿಮ್ ಕಾರಿಡರ್ ಬೇಕಾ? ಹೌದು, ಓಪನ್ ಪ್ಲೇಸ್ ಇರಬೇಕಾ? ಔಟ್ ಸೈಡ್ ನೀವು ಚೇರ್ ಹಾಕೊಂಡು ಕುತ್ಕೊಂಡು ಕಾಫಿ ಟೀ ಬಾಲ್ಕನಿ ಬೇಕು? ಬಾಲ್ಕನಿ ತರನು ಸಿಗುತ್ತೆ. ಸೊ ಮೈನ್ ಬೇಸಿಕ್ ಥಿಂಗ್ ಅಲ್ಲಿ ಎಲ್ಲ ತರ ಫೆಸಿಲಿಟಿ ಸಿಗುತ್ತೆ. ಮಾಡ್ಕೊಡ್ತೀರಾ? ಬನ್ನಿ ಸರ್, ನೆಕ್ಸ್ಟ್ ನೋಡೋಣ. ಇವಾಗ ಸರ್ ಇಲ್ಲಿ ನೀರು, ಇಲ್ಲಿ ನೀರು ಬಂದು ಇಲ್ಲಿ ನಮ್ಮ ಕೆಳಗಡೆ ಕಾರ್ನರ್ ಅಲ್ಲಿ ವೇಸ್ಟ್ ಕಪ್ಲಿಂಗ್ ಕೊಡ್ತೀವಿ. ಸೇಮ್ ಪೈಪ್ ಮನೇಲಿ ಯಾವ ತರ ಪೈಪಿಂಗ್ ಮಾಡ್ತಾರೋ ಇದು ಕನ್ಸೀಲ್ಡ್ ಎಲ್ಲ ಆಗಿರುತ್ತೆ. ಇಲ್ಲಿಂದ ನಾವು ಔಟ್ ಸೈಡ್ ಗೆ ಕೊಟ್ಟಿರ್ತೀವಿ. ಸೊ ಫ್ಯಾನು ಟ್ಯೂಬ್ಲೈಟ್ ಎಲ್ಲ ನೀವೇ ಹಾಕೊಡ್ತೀರಾ? ಹೌದು, ನಮ್ಮ ಹತ್ರ ನಿಮ್ಗೆ ಏನಂದ್ರೆ ಪ್ಲಗ್ ಗನ್, ನೀವು ಔಟ್ ಸೈಡ್ ಇಂದ ಎಲೆಕ್ಟ್ರಿಕ್ ಕನೆಕ್ಷನ್ ಕೊಟ್ಟು ಯೂಸ್ ಮಾಡೋದು ಅಷ್ಟೇನೆ. ಎಲೆಕ್ಟ್ರಿಕ್ ವಾಟರ್ ಕನೆಕ್ಷನ್, ವಾಟರ್ ಕನೆಕ್ಷನ್ ಎರಡೇ ಕೊಡೋದು. ನೀವು ಯಾವುದು ಬೇರೆ ಏನು ಮಾಡೋದು ಹೇಳ್ಬೋದು, ಯಾಕಂದ್ರೆ ಮಳೆ ಬಂದ್ರೆ ನೀರಾಗ್ಬೋದು, ವುಡ್ ಆಗಿದಾಗ್ಬೋದು. ಇದು ಬಂದು ವಾಟರ್ ಪ್ರೂಫ್ ACP ಆಗುತ್ತೆ. ಓ, ಇದು ಬಂದು ACPನೇ, ಬಟ್ ವುಡನ್ ಟೈಪ್ ಕಲರ್ ಇರುತ್ತೆ. ಫಿನಿಶಿಂಗ್ ವುಡನ್ ಕೊಟ್ಟಿದೆ. ಇದು ಸೀಮ ACPನೇ, ಇದು ಬಂದು ಕಲರ್ ಚೇಂಜ್ ಇರುತ್ತೆ. ಚೇಂಜ್ ಇರುತ್ತೆ ನಾವು. ಓಕೆ, ಸೊ ಇದ್ರ ಮೇಲೆ ನಾವು ಗ್ಲಾಸ್ ವುಲ್ ಇನ್ಸುಲೇಷನ್ ಮಾಡ್ತೀವಿ. ಇದು ಗ್ಲಾಸ್ ವೂಲ್ ಅಂತನಾ? ಗ್ಲಾಸ್ ವೂಲ್ ಅಂತ ಹೇಳ್ತಾರೆ. ಇದಕ್ಕೆ ಏನ್ ಪ್ರಯೋಜನ ಇದೆ? ಇದು ಹೀಟ್ ಕನ್ಸಿಸ್ಟ್ ಮಾಡುತ್ತೆ. ಇದು ಬಂದು ನಿಮಗೆ 50 ಅಡಿಗೆ 50 ಅಡಿ ಬರುತ್ತೆ. 50 ಗೆ 50? ಹೌದು, ಒಂದ್ ದೊಡ್ಡ ಸೈಟ್ ಗಿಂತ ದೊಡ್ಡದಾಯ್ತಲ್ಲ ಸರ್. ಹೌದು, ಈಗ ನೀವು ಕೇಳ್ಬೋದು ಅದು ಲಾರಿ ಲೆಂಗ್ ತಗೊಂಡ್ ಬರ್ತೀರಾ? ಹೌದು ಹೌದು, ಹೇಗೆ ತಗೊಂಡು ಹೋಗ್ತೀರಾ ಇದನ್ನ? ಕರೆಕ್ಟ್. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ನಿಮ್ ಕನ್ನಡಕೋರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಕಂಟೈನರ್ ಹೌಸ್ ಇನ್ಫಾರ್ಮೇಶನ್ ಜೊತೆ. ಹೌದು ವೀಕ್ಷಕರೇ, ನಿಮ್ಮಲ್ಲಿ ತುಂಬಾ ಜನ ಕೇಳ್ತಾ ಇದ್ರೆ ಸರ್ ನಮಗೆ ಒಂದಿನ ಒಂದು ವಾರ 15 ದಿನದಲ್ಲಿ ರೆಡಿ ಆಗುವಂತ ಮನೆ ಬೇಕು ಅಂತ ಕೇಳ್ತಾ ಇದ್ರೆ, ತಮಗೋಸ್ಕರ ಒಂದು ಒಳ್ಳೆ ಕ್ವಾಲಿಟಿ ಕಂಟೈನರ್ ಹೋಮ್ಗಳನ್ನು ನಾನು ತೊಗೊಂಡ್ಬರ್ತಾ ಇದ್ದೀನಿ. ಆ್ಯಂಡ್ ಈ ಕಂಟೈನರ್ ಹೋಮನ್ನು ನಮಗೆ ಪರಿಚಯ ಮಾಡಿಕೊಡ್ತಾ ಇರುವಂಥವ್ರು AR ಪೋರ್ಟೇಬಲ್ ಕ್ಯಾಬಿನ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. ಆ್ಯಂಡ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಡೋದಕ್ಕೆ ಇಲ್ಲಿನ ಮ್ಯಾನೇಜರ್ ಆಗಿರುವಂತಹ ಸ್ವಾಮಿ ಸರ್ ನಮ್ಮ ಜೊತೆ ಇದ್ದಾರೆ. ಕರೆಯೋಣ ಸರ್ನ, ಹೆಚ್ಚಿನ ವಿಚಾರವನ್ನು ತಿಳ್ಕೊಳ್ಳೋಣ. ಸರ್ ಬನ್ನಿ ಸರ್. ನಮಸ್ಕಾರ. ನಮಸ್ಕಾರ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್. ಆ್ಯಕ್ಚುಲಿ ನಮ್ಮ ಚಾನಲಲ್ಲಿ ಫಸ್ಟ್ ಟೈಮು ನಾನೊಂದು ಕಂಟೈನರ್ ಹೋಮನ್ನು ತರ್ತಾ ಇರುವಂಥದ್ದು. ಫಸ್ಟು ತಮ್ಮ AR ಪೋರ್ಟೇಬಲ್ ಕ್ಯಾಬಿನ್ಸ್ ಈ ಕಂಪ್ನಿಯ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಕೊಡಿ ಸರ್. ಎಲ್ಲಿದೆ, ಯಾವಾಗಿಂದ ಈ ಫೀಲ್ಡಲ್ಲಿ ಇದ್ದೀರಾ, ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್. ಸರ್, ನಮ್ಮದು AR ಪೋರ್ಟೇಬಲ್ ಕ್ಯಾಬಿನ್ಸ್ ಅಂತ ನಾವು ಫಸ್ಟ್ 10 ಇಯರ್ಸಿಂದ ಈ ಫೀಲ್ಡಲ್ಲಿದ್ದೀವಿ. ಸರಿ, ಬೆಂಗಳೂರಲ್ಲಿ. ಆ್ಯಕ್ಚುಲಿ ಇದು ಬಂದು ನಮಗೆ ಪ್ರೀ ಫ್ಯಾಟ್ ಪೋರ್ಟೇಬಲ್ ಅಂತ. ಪ್ರೀ ಪ್ಯಾಬ್? ಎಸ್, ಕರೆಕ್ಟಾ? ಹೌದು. ಓಕೆ, ಇದ್ರಲ್ಲಿ ಏನಾಗುತ್ತೆ, ನಿಮಗೆ ಟೆಂಪರರಿ ಹೌಸಸ್ ಅಂತ ಬರುತ್ತೆ. ಟೆಂಪರರಿ ಹೌಸಸ್. ಒಂದು ಕ್ವಶನ್ ಇದೆ, ತಮ್ಮ ಈ ಸೆಟಪ್ ಏನಿದೆ ಇದು ಎಲ್ಲಿ ಬರುತ್ತೆ ಎಕ್ಸಾಕ್ಟ್ ಆಗಿ? ಲೊಕೇಶನ್ ಇದು ಬಂದು ಕರೆಕ್ಟ್ ಆಗಿ ಮಂಡೂರ್ ಅಂತ ಇದೆ ನಮ್ದು ವಿಲೇಜ್ ಪ್ಲೇಸ್. ಇದು ನಿಯರ್ ಬೈ ಬೂದಿಗೆರೆ ಕ್ರಾಸ್ ಬರುತ್ತೆ. ನಿಯರ್ ಬೈ ಬೂದಿಗೆರೆ ಕ್ರಾಸ್, ಏರ್ಪೋರ್ಟ್ ರೋಡ್ಗೆ ಹತ್ರ ಆಗುತ್ತೆ. ರೋಡ್ ಹತ್ರ, ಕರೆಕ್ಟ್ ಇದು? ಎಸ್. ಓಕೆ, ಆ್ಯಂಡ್ ಒಂದು ಕ್ವಶನ್ ಇದೆ ನನಗೆ, ತುಂಬಾ ಜನ ಕೇಳ್ತಾರೆ ಕೂಡ, ಕಂಟೈನರ್ ಹೋಮ್ ಹೌಸ್ ಅಂದ್ರೆ ಏನು ಆಕ್ಚುಲಿ? ಸರ್, ಆಕ್ಚುಲಿ ಕಂಟೈನರ್ಸ್ ಹೋಮ್ಸ್ ಅಂದ್ರೆ ಕೆಲವರು ಏನ್ ತಿಳ್ಕೊಂತಾರೆ, ಅದು ಕಂಟೈನರ್ ಶಿಪ್ಪಿಂಗ್ ಕಂಟೈನರ್ ಅಲ್ಲಿ ಕಂಟೈನರ್ ಬರುತ್ತೆ ಆ ತರ ಇದೆ, ಅದೊಂದು ಕಾರ್ಗೋ ಕಂಟೈನರ್ ಟೈಪ್ ಅಲ್ಲಿ ಇರುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಆಕ್ಚುಲಿ ನೀವು ನಾವು ಇಂಟ್ರೊಡಕ್ಷನ್ ಮಾಡಿದ್ರೆ ಇದ್ರಲ್ಲಿ ನಿಮ್ಗೆ ಅದನ್ನ ತೋರಿಸಿದ್ರೆ ಸೇಮ್ ನಿಮ್ಗೆ ಹೋಮ್ ಅಟ್ಮಾಸ್ಫಿಯರ್ ಬರುತ್ತೆ, ಮನೆ ಅಟ್ಮಾಸ್ಫಿಯರ್. ಎಸ್, ನಿಮ್ಗೆ ಯಾವ್ದೇ ಬೇಕು, ಹೋಮ್ ಆಗಲಿ ಅಥವಾ ಒಂದು ಆಫೀಸ್ ಸೆಟಪ್ ಆಗಲಿ ಅಥವಾ ಟಾಯ್ಲೆಟ್ಸ್ ಆಫೀಸ್ ಪ್ಯಾಂಟ್ರೀಸ್ ಆಗಲಿ, ಸೇಮ್ ಹೋಮ್ ಡೆಕೋರೇಷನ್ ಏನು ಬರುತ್ತೆ ಫುಲ್ ಫಿನಿಶಿಂಗ್ ನಿಮಗೆ ಪ್ರತಿಯೊಂದು ಕೂಡ ಸೇಮ್ ಹೋಮ್ ಅಟ್ಮಾಸ್ಫಿಯರ್ ಬರುತ್ತೆ. ಬರುತ್ತೆ. ತಾವು AR ಪೋರ್ಟೇಬಲ್ ಕ್ಯಾಬಿನ್ಸ್ ಅಲ್ಲಿ ಯಾವ್ಯಾವ ರೀತಿಯ ಹೋಮ್ಸ್ ಅನ್ನ ಮಾಡ್ತೀರಾ? ಸಿಂಗಲ್ ಬೆಡ್ರೂಮ್ ಟೈಪ್ ಬರುತ್ತೆ. ಸರಿ, ನಾರ್ಮಲ್ ನಿಮ್ದು ಹೋಮ್ ಕಂಡೀಷನ್ ಯಾವ ಇರುತ್ತೆ, ಡಿಸೈನ್ ಎಲ್ಲ ಇರುತ್ತೆ, ಕಂಪ್ಲೀಟೆಡ್ ಇರುತ್ತೆ, ಆಫೀಸ್ ಸೆಟಪ್ಸ್ ಇರುತ್ತೆ, ಆಫೀಸ್ ಬರುತ್ತೆ, ಆಫೀಸ್ ಅಲ್ಲಿ ನಿಮ್ಗೆ ಯಾವ ರೀತಿ ಡೆಕೋರೇಟೆಡ್, ಯಾವ ತರ ಸ್ಟೈಲಿಶ್ ಆಗಿ ಬೇಕು, ಯಾವ ತರ ಫಿನಿಶಿಂಗ್ ಬೇಕು, ವುಡ್ ಫಿನಿಶಿಂಗ್ ಬೇಕಾ, ಮಾರ್ಬಲ್ ಫಿನಿಶಿಂಗ್ ಬೇಕಾ, ಟೈಲ್ಸ್ ಫಿನಿಶಿಂಗ್ ಬೇಕಾ, ಎಲ್ಲ ರೀತಿ ಡಿಸೈನ್ ಸಿಗುತ್ತೆ ನಮ್ಮ ಹತ್ರ. ಸಿಗುತ್ತೆ. ಪ್ಲಸ್ ಮನೆ ಕೂಡ ನಿಮ್ಗೆ ಮನೆ ಯಾವ ರೀತಿ ಗೊತ್ತಾಗ ನಿಮ್ಗೆ ಅದು ಕಂಟಿನ್ಯೂ ಗೊತ್ತಾಗಲ್ಲ, ಮನೇನ ಅಥವಾ ಕಂಟೈನರ್ ಅಂತ ಆ ರೀತಿ ಡಿಸೈನ್ ಸಿಗುತ್ತೆ. ಸೇಮ್ ಹೋಮ್ ಅಲ್ಲಿ ಏನು ಯುಟಿಲೈಸ್ ಮಾಡ್ತೀರಾ, ಮಾರ್ಬಲ್ ಪೀಸು, ಟೈಲ್ಸ್, ಪ್ರತಿಯೊಂದು ಕೂಡ ಸೇಮ್ ಇದರಲ್ಲಿ ಅದೇ ನಮಗೆ ಆ ಥರ ಇದಾಗುತ್ತೆ. ಮಾಡ್ಬೋದು? ಮಾಡ್ಬೋದು ಖಂಡಿತ. ಇದನ್ನ ನಾವು ಹೇಳೋ ಬದಲು ತೋರಿಸಿದ್ರೆ ಹೆಂಗಿರುತ್ತೆ? ಖಂಡಿತ ನಾನು ನಿಮ್ಗೆ ತೋರಿಸ್ತೀನಿ ಪ್ರತಿಯೊಂದು ಕೂಡ ವಿತ್
ಟೈಲ್ಸ್ ಮತ್ತೆ ಯಾವ ತರ ಮನೆ ಹೋಮ್ ಪಿಚರ್ ಅದು ಫೋಟೋಸ್ ಇದೆ ನಂತರ ಪ್ಲಸ್ ಡೈರೆಕ್ಟ್ ಆಗಿ ನಿಮ್ಗೆ ಯಾವ ರೀತಿ ಕಂಟೈನರ್ ಪ್ರೊಸೆಸ್ ಆಗುತ್ತೆ ಅದನ್ನು ಕೂಡ ತೋರಿಸ್ತೀವಿ. ತೋರಿಸ್ಕೊಡ್ತೀರಾ? ಹೌದು, ಆಕ್ಚುಲಿ ರೆಡಿ ಕೂಡ ಆಗ್ತಾ ಇದೆ. ರೆಡಿ ಕೂಡ ಆಗ್ತಾ ಇದೆ, ಪ್ರೊಸೆಸ್ ತೋರಿಸ್ತೀರಾ? ಪ್ರೊಸೆಸ್ ಇದೆ. ಹಾಗಾದ್ರೆ ಖಂಡಿತ. ಸೊ ವೀಕ್ಷಕರೆ, ಸ್ಕ್ರೀನ್ ಮೇಲೆ ಏನು AR ಪೋರ್ಟಬಲ್ ಕ್ಯಾಬಿನ್ಸ್ ಇದೆ ಅವ್ರ ನಂಬರ್ ಬರ್ತಾ ಇರುತ್ತೆ, ಇಲ್ಲಿಂದ ನೀವು ಹೆಚ್ಚಿನ ಮಾಹಿತಿಯನ್ನು ತೊಗೊಬೋದು. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ, ಯಾಕಂತಂದರೆ ಕ್ಯಾಬಿನ್ಸ್ಗಳು ರೆಡಿ ಆಗ್ತಾ ಇದೆ. ಆ್ಯಂಡ್ ಸರ್, ನಮಗೆ ಯಾವ್ಯಾವ ರೀತಿ ಕ್ಯಾಬಿನ್ಸ್ ಮಾಡ್ಬೋದು ಆ್ಯಂಡ್ ಇವ್ರ ಆಫೀಸಸ್ಗಳನ್ನು ಕೂಡ ಅದರಲ್ಲೇ ಮಾಡಿದ್ದಾರೆ, ಕರೆಕ್ಟ್? ಸೇಮ್ ಪ್ರಿಫ್ಯಾಬ್ ನಿಮ್ಮ, ಅದನ್ನು ಕೂಡ ನೋಡುವಂತ ವೀಕ್ಷಕರೆ. ಬನ್ನಿ ವೀಕ್ಷಕರೆ, ಸರ್ ಬನ್ನಿ. ಸರ್, ಮೊದಲನೇದಾಗಿ ಇಲ್ಲಿಗೆ ಬರೋದು ಹೇಗೆ ಸ್ವಲ್ಪ ನಮ್ಗೆ ಹೇಳ್ಬೋದು, ಹೆಂಗೆ ಬರ್ಬೋದು ಏನು ಕತೆ ಅಂತ ಹೇಳ್ಬಿಟ್ಟು? ಇಲ್ಲಿ ಈ ಕಡೆ ಇದೆಯಾ ರೋಡು, ಎಲ್ಲಿಂದ ರೋಡ್ ಇದೆ ಆ್ಯಕ್ಚುಲಿ? ಸರ್, ಇವಕ್ಕೆಲ್ಲ ನಿಮಗೆ ಮೇನ್ ಬಂದು ಕೇರ್ಪುರಂ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಗೊತ್ತಿದೆ. ಹೌದು, ಕೇರ್ಪುರಂಯಿಂದ ಹೊಸಕೋಟೆ ಹೈವೇ ಬರುತ್ತೆ. ಸರಿ. ಸೊ ಕೇರ್ಪುರಿಂದ ನೀವು ಬೂದಿಗೆರೆ ಕ್ರಾಸ್ ಅಲ್ಲಿ ಬ್ರಿಡ್ಜ್ ಅಲ್ಲಿ ಲೆಫ್ಟ್ ಏರ್ಪೋರ್ಟ್ ಸಿಗುತ್ತೆ ನಿಮಗೆ. ಹೌದು, ಅಲ್ಲಿಂದ ಹೊಸ ಏರ್ಪೋರ್ಟ್ ರೋಡ್ ಆಗಿದೆ. ಏರ್ಪೋರ್ಟ್ ರೋಡಿಂದ ನಿಮಗೆ 4 ಕಿಲೋಮೀಟರ್ ಅಷ್ಟೇ. ಸರಿ. ಮಂಡೂರ್ ಅಂತ ವಿಲೇಜ್ ಸಿಗುತ್ತೆ, ಅಲ್ಲಿ ಇಂಡಿಯನ್ ಪೆಟ್ರೋಲ್ ಬ್ಯಾಂಕ್ ಇದೆ. ಆ ಪೆಟ್ರೋಲ್ ಬ್ಯಾಂಕ್ ಪಕ್ಕ ಬ್ಯಾಕ್ ಸೈಡ್ ನಮ್ದು ಆಫೀಸ್ ಇರೋದು. ರೈಟ್ ತಗೊಂಡ್ರೆ ರೈಟ್ ಇದೇ ರೋಡ್ ಬರುತ್ತೆ. ಇದೇ ರೋಡ್ ಬರುತ್ತೆ, ಕರೆಕ್ಟ್ ಆಗಿ ಹೇಳಿದ್ರೆ. ಬನ್ನಿ ಒಳಗಡೆ ಹೋಗ್ಬಿಡೋಣ. ಸೊ ಇದು ನಿಮ್ಮ ಯಾರ್ಡ್, ಕಂಪ್ಲೀಟ್ ಯಾರ್ಡ್ ಅಲ್ವಾ ಇದು? ಸೊ ಫಸ್ಟ್ ನಮಗೆ ಯಾವ ತರ ಯೂನಿಟ್ ತೋರಿಸ್ತಾ ಇದ್ದೀರಾ? ಇದು ನಾವು ಫಸ್ಟ್ ನಮ್ದು ಆಫೀಸ್ ತೋರಿಸ್ತೀವಿ ನಿಮ್ಗೆ ಯಾವ ರೀತಿ ಇದೆ. ಇದು ಕಂಟೈನರ್ ಪ್ರಿಪೇ ಹೋಮ್ ಇದು. ಎಸ್, ಪ್ರಿಪೇ ಹೋಮ್. ಬಟ್ ಇದು ಏನು ಗೊತ್ತೇ ಆಗಲ್ವಲ್ಲ ಪ್ರಿಪೇ ಹೋಮ್ ಅಂತ ಹೇಳ್ಬಿಟ್ಟು. ಕರೆಕ್ಟ್ ಸರ್, ಅದೇ ನಾವು ಹೇಳಿದ್ದು. ಪ್ರಿಪೇಬ್ ಅಲ್ಲಿ ನಿಮ್ಗೆ ಮನೆ ಕೂಡ ಮಾಡಿದ್ರು ಕೂಡ ನಿಮ್ಗೆ ಗೊತ್ತಾಗಲ್ಲ ಅದು ಮನೆನಾ ಅಥವಾ ಪ್ರಿಪೇಬ್ ಅಂತ. ಕರೆಕ್ಟ್ ಆಗಿ ಹೇಳಿದ್ರೆ ಆ ರೀತಿ ಇದೆ, ನೀವು ನೋಡಿದ್ರೆ ಅದ್ರ ಮೇಲೆ ಗೊತ್ತಾಗುತ್ತೆ. ಗೊತ್ತಾಗುತ್ತೆ ಅಂತೀರಾ? ಖಂಡಿತ ಬನ್ನಿ. ಸೊ ಇಲ್ಲಿ ಮಾಡಿರೋ ಸ್ಟ್ರಕ್ಚರ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ. ಇದೇನಿದು, ಹೆಂಗ್ ಮಾಡಿದೀರಾ? ಇದು ಹೊರಗಡೆ ಏನು ಕಬಣನೇ ಕಾಣಿಸ್ತಾ ಇಲ್ಲ, ಇದೇನು ಸರ್? ಇದು ನಾವು ಸ್ಟ್ರಕ್ಚರ್ ವರ್ಕ್ ಮಾಡ್ತೀವಿ ಕಬ್ಬಣದಲ್ಲೇ ಮಾಡೋದು. ಬಟ್ ಏನಂದ್ರೆ ಇದು ನಾವು ಮೇಲೆ ಬಂದು ಎಕ್ಸ್ಟೀರಿಯರ್ ಅಲ್ಲಿ ನಾವು ACP ಅಂತ ಕೊಡ್ತೀವಿ. ACP ಅಲ್ಯೂಮಿನಿಯಂ ಪ್ಯಾನೆಲ್ ACP. ಕರೆಕ್ಟ್, ಕರೆಕ್ಟ್, ಕರೆಕ್ಟ್. ಓಕೆನಾ? ಸೊ ಅವಾಗ ಏನಾಗುತ್ತೆ ನಿಮ್ಗೆ ಎಕ್ಸ್ಟೀರಿಯರ್ ಅಲ್ಲಿ ನಿಮ್ಗೆ ಕಂಟೈನರ್ಸ್ ಅಥವಾ ಕಬ್ಬಣ ಹಾಕಿದೀವಿ ಅನ್ನೋದು ಗೊತ್ತಾಗಲ್ಲ, ಗೊತ್ತಾಗದೇ ಇಲ್ಲ. ಸೊ ಕ್ಲಿಯರೆನ್ಸ್ ಸಿಗುತ್ತೆ. ರೂಪಿಗೆ, ರೂಪಿಗೂ ಕೂಡ ACP ಇದೆ. ಕಲರ್ ಡಿಸೈನ್ ಅಷ್ಟೇ, ನಿಮ್ಗೆ ಯಾವ ರೀತಿ ಮನೆಯಲ್ಲಿ ಕಲರ್ ಯಾವ ತರ ಚಾಯ್ಸ್ ಮಾಡ್ತೀರಾ ಪೇಂಟ್, ಅದೇ ರೀತಿ ACP ಕೂಡ ನಿಮ್ಗೆ ಡಿಸೈನ್ ಕಲರ್ ಅಲ್ಲಿ ಸಿಗುತ್ತೆ. ಸರಿ, ಸಿಗುತ್ತೆ. ಒಳಗಡೆ ನೋಡಬಹುದು ಸರ್? ಒಳಗಡೆ ಬನ್ನಿ, ತೋರಿಸ್ತೀನಿ. ಇದು ನಿಮ್ಮ ಆಫೀಸ್? ಇದು ನಮ್ಮ ಆಫೀಸು. ಹಾಂ ಹಾಂ ಹಾಂ. ಸರ್, ಫಸ್ಟ್ ಕೇಳೋದು ಈ ಆಫೀಸ್ನ ಸೈಜ್ ಏನು? ಸರ್, ಇದು ಬಂದು 20x12 ಫೀಟ್ ಬರುತ್ತೆ. ಉದ್ದ 20 ಫೀಟ್ ಬರುತ್ತೆ, 20 ಅಡಿ. ಅಗಲ ಬಂದು ನಿಮ್ಗೆ 12 ಅಡಿ ಸಿಗುತ್ತೆ. ಏನೇನು ಮಾಡಿದ್ದೀರಾ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ನಮಗೆ? ಓಕೆ ಸರ್, ಈಗ ನಾವು ಏನು ಆಫೀಸ್ ಮಾಡಿದ್ದೀವಿ ಮುಂದೆ ಹೋಗ್ಬಿಡಿ ಸರ್, ಎಕ್ಸ್ಪ್ಲೈನ್ ಮಾಡ್ತಾ ಬಂದ್ಬಿಡಿ ನಮಗೆ. ಓಕೆ. ಸೊ ಇಲ್ಲೇನು ಮಾಡಿದೀವಿ, ಸೇಮ್ ನಿಮ್ಗೆ ಆಫೀಸ್ ಸೆಟಪ್ ನೀವು ಬಿಲ್ಡಿಂಗ್ ಅಲ್ಲಿ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ನೀವು ಇಲ್ಲಿ ಸೆಟಪ್ ಮಾಡಿದೀವಿ. ಇದು ಬಂದು ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ಒಂದು ಕ್ಯಾಬಿನ್ ಇದು. ಇದು ಮ್ಯಾನೇಜಿಂಗ್ ಡೈರೆಕ್ಟರ್ ಕ್ಯಾಬಿನ್? ಎಸ್. ಓಕೆ. ವಾಲ್ಗೆಲ್ಲ ಏನು ತೊಗೊಂಡಿದ್ರೆ ಸ್ವಲ್ಪ ಹೇಳ್ಬೋದಾ ನಮಗೆ? ಸರ್, ವಾಲ್ ಬಂದು ಇದೆಲ್ಲ ನಿಮ್ಗೆ PVC ಮಾರ್ಬಲ್ ಸೀಟ್ ಅಂತ ಹೇಳ್ತೀವಿ. ಹೌದು, ಕರೆಕ್ಟ್. ಇದು ಹೇಗೆ ನಿಮ್ಗೆ ಮಾರ್ಬಲ್ ಫಿನಿಶೇ ಬರುತ್ತೆ, ಡಿಸೈನು ಕಲರ್ಸ್ ಎಲ್ಲ ನಿಮ್ಗೆ ಯಾವ್ದು ಬೇಕು ಅದೇ ಚಾಯ್ಸ್ ಮಾಡ್ಕೊಬೋದು. ಸರಿ ಸರಿ ಸರಿ. ಫ್ಲೋರಿಂಗು ನಾವು ನಿಮ್ಗೆ ಟೈಲ್ಸ್ ಹಾಕಿದೀವಿ. ಓಕೆ. ಸೇಮ್ ಮನೇಲಿ ನೀವು ಯಾವ ತರ ಹಾಕ್ತೀರಾ ಅದೇ ರೀತಿ ಟೈಲ್ಸ್ ಹಾಕಿದೀವಿ. ಸರಿ. ಈ ಸೈಡ್ ಅಲ್ಲಿ ಸೇಮ್ ಇದು ಟೈಲ್ಸ್ ರೀತಿನೇ ಬರುತ್ತೆ, PVC ಮಾರ್ಬಲ್ ಸೀಟ್ ಅಂತ ಬರುತ್ತೆ ಇದು. PVC ಮಾರ್ಬಲ್ ಸೀಟ್? ಹೌದು. ನಂದೊಂದು ಕ್ವಶನ್ ಇದೆ ಸರ್, ಲೈಕ್ ಇದನ್ನೆಲ್ಲ ಹಾಕಿದಿರಲ್ಲ, ಇದಕ್ಕೇನಾದ್ರೂ ಇನ್ಸುಲೇಷನ್ ಮಾಡಿದೀರಾ ಹೇಗೆ? ಹೌದು ಸರ್, ಇದು ಏನಾಗುತ್ತೆ ಅಂದ್ರೆ ಪ್ರೊಸೆಸಿಂಗ್ ಇದೆ ನಮ್ಮಲ್ಲಿ, ಸ್ಟ್ರಕ್ಚರ್ ಮಾಡ್ತೀವಿ MS ಅಲ್ಲಿ. ಸರಿ. ಸ್ಟ್ರಕ್ಚರ್ ಆದ್ಮೇಲೆ ನಿಮ್ಗೆ ಅದ್ರ ಮೇಲೆ ನಾವು ಇನ್ಸುಲೇಷನ್ ಬರ್ತೀವಿ, ಗ್ಲಾಸ್ ವಾಲ್ ಅಂತ ಬರುತ್ತೆ. ಓಕೆ. ಅದು ಬಂದು ನಿಮ್ಗೆ ಹೀಟ್ ಕಂಟ್ರೋಲಿಂಗ್ ಮಾಡಕ್ಕೆ. ಸರಿ. ಅದಾದ ತಕ್ಷಣ ನಾವು ಅದ್ರ ಮೇಲೆ ನಾವು ಪ್ಲೈ ಇನ್ಸ್ಟಾಲೇಷನ್ ಮಾಡ್ತೀವಿ. ಸರಿ. ಪ್ಲೈ ಆದ್ಮೇಲೆ ಅದ್ರ ಮೇಲೆ ನಾವು ನಿಮ್ಗೆ ಈ ತರ ಡಿಸೈನ್ ಅಲ್ಲಿ ಬೇಕು ಅಂದಾಗ ಅದನ್ನ ನಾವು ಇದು ಮಾರ್ಬಲ್ ಸೀಟು ಫಿನಿಶಿಂಗು ಕಲರ್ ಸೈಜ್ ಅಲ್ಲಿ ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕು ಅದನ್ನ ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀರಾ? ಆಮೇಲೆ ಈ ತರ ಗ್ಲಾಸ್ ಎಲ್ಲ ಕೊಡಿಸ್ಬೋದು ನಿಮ್ಗೆ ಯಾವ ರೀತಿ ಬೇಕು ಅದು ಕನ್ವಿನ್ಸ್ ಆಗಿ ನಿಮ್ ಮನೇಲಿ ಯಾವ ರೀತಿ ಡಿಸೈನ್ ಸೆಲೆಕ್ಟ್ ಮಾಡ್ತೀರಾ, ಗ್ಲಾಸ್ ಬೇಕು, ವಿಂಡೋ ಬೇಕು, ಈ ರೀತಿ ಕಲರ್ ಬೇಕು. ಸೊ ಆ ರೀತಿ ನಿಮ್ಗೆ ಯಾವ ತರ ಬೇಕು ಕನ್ವಿನ್ಸ್ ಆಗಿ ಎಲ್ಲ ಕೂಡ ನಾವು ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀರಾ? ಸೇಮ್ ಹೋಮ್ ಅಲ್ಲಿ ನೀವು ಯಾವ ರೀತಿ ಸೆಲೆಕ್ಟ್ ಮಾಡ್ತೀರಾ ಅದೇ ರೀತಿ ಇದ್ರಲ್ಲೂ ಕೂಡ ಸೆಲೆಕ್ಷನ್ ಇದೆ. ಸೆಲೆಕ್ಷನ್ಸ್ ಇದೆ. ಅಂಡ್ ಫ್ಲೋರಿಂಗ್ ಅಲ್ಲಿ ಏನೇನು ಹಾಕೋಬಹುದು, ಆಪ್ಷನ್ಸ್ ಏನೇನಿದೆ ನಮಗೆ? ಸರ್, ಫ್ಲೋರಿಂಗ್ ಅಲ್ಲಿ ನೀವು ಮನೇಲಿ ಏನ್ ಮಾಡ್ತೀರಾ ಪ್ರತಿಯೊಂದು ಕೂಡ ಇದು ಮಾಡೋದು. ನೋಡಿ, ಫಿಶ್ ಟ್ಯಾಂಕ್ ನಾವು ಇಟ್ಟಿದೀವಿ. ಸರಿ. ಸೇಮ್ ಮನೇಲಿ ಇಡೋ ತರ. ಹೌದು. ಫ್ಲೋರಿಂಗ್ ಎಲ್ಲ ಇದೆ. ಹೌದು. ಚೇರ್ಸ್, ಟೇಬಲ್ ಯಾವ ಸುಚ್ಚು ಸಾಕೆಟ್ಸ್ ಪ್ರತಿಯೊಂದು ಕೂಡ ನಿಮ್ಗೆ ಯಾವ ರೀತಿ ಇದೆ? ವಿಂಡೋಸ್ ಆಗ್ಲಿ, ವಿಂಡೋಸ್ ಆಗ್ಲಿ, ಗ್ರಿಲ್ಲು, ಅದರಲ್ಲಿ ಮೆಸ್ ಕೂಡ ಇರುತ್ತೆ, ಎಲ್ಲ ಇರುತ್ತೆ. ಸೊಳ್ಳೆ ಬರುತ್ತೆ, ಆತರ ಏನು ನಿಮ್ಗೆ ತೊಂದರೆ ಇರಲ್ಲ. ತೊಂದರೆ ಇರಲ್ಲ. ಸ್ಕ್ರೀನು ಕೂಡ ಹಾಕೊಬಹುದು ನೀವು ಬೇಕಂದ್ರೆ. ಹೀಟ್ ಸರ್, ವಾಟ್ ಅಬೌಟ್ ಹೀಟ್? ಅದನ್ನ ನಾನು ಹೇಳಿದ್ದು, ನಾವು ಇನ್ಸುಲೇಷನ್ ಅಂತ ಗ್ಲಾಸ್ ವೂಲ್ ಕೊಟ್ಟಿರ್ತೀವಿ. ಸೊ ಗ್ಲಾಸ್ ವೂಲ್ ಮೇಲೆ ಪ್ಲೈ ಹಾಕಿರ್ತೀವಿ. ಸರಿ. ಸೊ ಅದು ಹೀಟ್ ಕಂಟ್ರೋಲ್ ಮಾಡುತ್ತೆ. ಕಂಟ್ರೋಲ್ ಆಗುತ್ತಾ? ಹೌದು. ಹೀಟ್ ಬರಲ್ಲ ಅಂತ? ಹೀಟ್ ಬರಲ್ಲ. ಸರಿ ಸರ್. ಸೊ ಇದೊಂದು ಆಫೀಸ್ ಸೆಟಪ್ ಆಯ್ತು. ಇದು ಒಂದು ನಿಮ್ಗೆ ಆಫೀಸ್ ಸೆಟಪ್ ಬರುತ್ತೆ. ಸೊ ನೆಕ್ಸ್ಟ್ ಏನ್ ನೋಡ್ತಾ ಇದೀವಿ ನಾವು? ಓಕೆ. ಈಗ ನೀವು ಆಫೀಸ್ ನೋಡಿದ್ರಿ. ಹೌದು. ಸೇಮ್ ಆಫೀಸ್ ನಿಮ್ಗೆ ನಾರ್ಮಲ್ ಇದರಲ್ಲಿ ತೋರಿಸ್ತೀವಿ. ಓಕೆ. ಇದುವರೆಗೆ ನೀವೇನಿದೆ ಮಾರ್ಬಲ್ ಫಿನಿಶು, ಟೈಲ್ಸ್ ವಿತ್ ಎಲ್ಲ ಇದು ಡಿಟೇಲ್ಸ್. ಹೌದು ಹೌದು. ಇವಾಗ ನಿಮ್ಗೆ ಬಂದು ಬೇಸಿಕ್ ರೇಟ್ ಅಲ್ಲಿ
ಸೊ ಇಲ್ಲಿಂದ ಇಲ್ಲಿಂದ ನೀವು ಒಳಗಡೆ ಹಾಗೆ ಬಂದ್ರೆ ಸೊ ಡೋರ್ ಎಲ್ಲ ನೀವು ರೆಡಿ ಮಾಡಿಟ್ಟಿರ್ತೀರಾ? ಸೊ ಡೋರ್ ಎಲ್ಲ ACP ಇರುತ್ತೆ, ಸೇಮ್ ಡೋರ್ ಕ್ಲೋಸರ್ ಯಾವ ತರ ಇದೆ ಪ್ರತಿಯೊಂದು ಕೂಡ ಇರುತ್ತೆ. ಸೊ ಇಲ್ಲಿ ಯಾವ ತರ ರೂಫಿಂಗ್ ಅನ್ನ ಮಾಡಿದ್ರು? ಸೇಮ್ ರೂಫಿಂಗ್, ಇದು ಬಂದು ಪ್ಲೈ ಬರುತ್ತೆ. ಫ್ಲೈ ಹಾಕಿದಿರಾ ಇಲ್ಲಿ? ಹೌದು, ಪ್ಲೈವುಡ್ ಬರುತ್ತೆ ನಿಮ್ಗೆ ಸೈಡ್ಸ್ ಆಗ್ಲಿ ಮತ್ತೆ ಇದೆಲ್ಲ. ಇದು ಬಂದು ಬೇಸಿಕ್ ಫಿನಿಶ್ ಬರುತ್ತೆ ನಮ್ಮದ್ರಲ್ಲಿ. ಬೇಸಿಕ್ ಫಿನಿಶ್, ಬೇಸಿಕ್ ಫಿನಿಶ್. ಓಕೆ, ಅಂಡ್ ಇಲ್ಲಿ ವಾಲಿಗೆಲ್ಲ ಯಾವ ರೀತಿ? ಇದು ವಾಲಿಗೆ ಸೇಮ್ ಗ್ಲಾಸ್ ಉಲ್ಲೇ ಯೂಸ್ ಮಾಡಿರ್ತೀವಿ, ಬಟ್ ಇದು ಡಿಸೈನ್ ಅಲ್ಲಿ ಓಪನ್ ಔಟ್ಸೈಡ್ ಅಲ್ಲಿ ನಿಮ್ಗೆ ಇದು ಪ್ಲೈವುಡ್ ಬರುತ್ತೆ. ಕರೆಕ್ಟ್, ಅಲ್ಲಿ ನೀವೇನ್ ನೋಡಿದಿರಾ ಅದು ಬಂದು ಮಾರ್ಬಲ್ ಸೀಟ್ ಬರುತ್ತೆ. ಇದರಲ್ಲಿ ಬೇಸಿಕ್ ರೇಟ್ ಅಲ್ಲಿ ನಾವು ಪ್ಲೈವುಡ್ ಕೊಡ್ತೀವಿ. ಸೇಮ್ ಆಫೀಸ್ ಸೆಟಪ್ ಹೆಂಗಿದೆ ನೀವು ಬಿಲ್ಡಿಂಗ್ ಅಲ್ಲಿ ಅದೇ ತರ ನಿಮ್ಗೆ ವರ್ಕ್ ಸ್ಟೇಷನ್ಸ್ ಆಗ್ಲಿ ಕೆಲಸ ಮಾಡೋದಾಗ್ಲಿ ಲ್ಯಾಪ್ಟಾಪ್ಸ್ ಪ್ರತಿಯೊಂದು ಇರುತ್ತೆ, ಎಸಿ ಫ್ಯಾನ್ ಎಲ್ಲ ರೀತಿ. ಸೊ ಎಲ್ಲ ಸೆಟಪ್ಸ್ಗಳು ಆಸ್ ಇಟ್ ಈಸ್ ಹೆಂಗ್ ಸಿವಿಲ್ ಅಲ್ಲಿ ಮಾಡ್ತೀವಿ. ಇಲ್ಲಿ ನಿಮ್ಗೆ ಕಬೋರ್ಡ್ಸ್ ಆಗಲಿ ಫೈಲ್ಸ್ ಇಟ್ಕೊಳ್ಳೋಕೆ ಎಲ್ಲದೂ ಕೂಡ ಇದೆ. ಸೊ ಎಲ್ಲ ಆಪ್ಷನ್ ಮಾಡ್ಕೋಬಹುದು ನಾವು, ಎಲ್ಲ ಆಪ್ಷನ್ ಇದೆ ನಿಮ್ಗೆ, ಟೇಬಲ್ಸ್ ಆಗಲಿ ಚೇರ್ಸ್ ಆಗಲಿ. ಅಂಡ್ ಇಲ್ಲಿ ರೂಪ್ ಏನಿದೆ ಆಕ್ಚುಲಿ? ಇದು ರೂಪ್ ಬಂದು ನಿಮ್ಗೆ ಸೇಮ್ ಗ್ಲಾಸ್ ಉಲ್ಲ ಇನ್ಸುಲೇಷನ್ ಆಗಿರುತ್ತೆ. ಓಕೆ, ರೂಪ್ ಅದ್ರ ಮೇಲೆ ಪ್ಲೈವುಡ್ ಕ್ಲಾಸ್ ಆಗಿರುತ್ತೆ, ಪ್ಲೈವುಡ್ ಹಾಕಿರ್ತೀವಿ. ಇದು ಕೆಳಗಡೆ ಈ ತರ ಬೀಳೋ ತರ ಸ್ಯಾಗ್ ಆಗೋ ತರ ಇಲ್ಲ, ಅದನ್ನ ನಾವು ಸ್ಕ್ರೂ ಮಾಡಿರ್ತೀವಿ. ಇಲ್ಲಿ ಬೀಡಿಂಗ್ ಇದೆ ನೋಡಿ. ಹೌದು, ಬೀಡಿಂಗ್ ಅಲ್ಲಿ ಸ್ಕ್ರೂ ಇರುತ್ತೆ, ಸ್ಕ್ರೂ ಮೇಲೆ ಪೈಪ್ ಫ್ರೇಮಿಂಗ್ ಆಗಿರೋದ್ರಿಂದ ಅದಕ್ಕೆ ನಿಮ್ಗೆ ಬೀಳೋ ಚಾನ್ಸಸ್ ಆಗ್ಲಿ ಆ ತರ ಏನು ಪ್ರಾಬ್ಲಮ್ ಇರಲ್ಲ, ಇರೋದಿಲ್ಲ ಅಂತೀರಾ? ಖಂಡಿತ. ಆಮೇಲೆ ಇಲ್ಲೂ ಅಷ್ಟೇ, ನೀವೇನಿ ವಿಂಡೋಸ್ ಎಲ್ಲ ಫಿಟ್ ಮಾಡ್ತಿರಲ್ವಾ, ಸೊ ಇಲ್ಲಿಂದ ಲೀಕೇಜಸ್ ಆಗೋದಾಗ ಇಲ್ಲ. ಇಲ್ಲಿ ಏನಂದ್ರೆ ನಾವು ಇದಕ್ಕೆಲ್ಲ ಕವರೇಜಸ್ ಇರುತ್ತೆ, ನಾವು ಸಿಲಿಕಾನ್ ಹಾಕಿ ಕ್ಲೋಸಿಂಗ್ ಮಾಡಿರ್ತೀವಿ. ಸರಿ, ವಿಂಡೋಸ್ ಈ ತರ ನಿಮ್ಗೆ ಗ್ಲಾಸ್ ಟೈಪ್ ಅಲ್ಲಿ ಬೇಕಾದ್ರೆ ಸಿಗುತ್ತೆ, ಇಲ್ಲ ಓಪನ್ ವಿಂಡೋ ಟೈಪ್ ಅಲ್ಲಿ ಬೇಕಂದ್ರೆ ಸಿಗುತ್ತೆ, ಎರಡೂ ಆಪ್ಷನ್ ಇದೆ. ಸೊ ಸೆಲೆಕ್ಟ್ ಇದೆಲ್ಲ ನೀವೇ ಮಾಡ್ಕೊಡ್ತೀರಾ? ಹೌದು, ಪ್ರತಿಯೊಂದು ನಾವೇ ಪಿಕ್ ಅಂಡ್ ಪ್ಲೇ ನಮ್ದು. ಓಕೆ, ಸೊ ಪ್ಲಗ್ ಅಂಡ್ ಪ್ಲೇನೇ, ಪ್ಲಗ್ ಅಂಡ್ ಪ್ಲೇ, ಯಾವುದು ರಿಸ್ಕೇ ಇಲ್ಲ. ಸೊ ನಾವು ತಗೊಂಡು ಇನ್ನೊಂದು ಏನಾದ್ರು ಮಾಡಿಸ್ಬೇಕನೋ ಇದೇ ಇಲ್ಲ. ಸೇಮ್ ಆಫೀಸ್ ಸೆಟಪ್ ಎಲ್ಲ ಇರುತ್ತೆ, ಕಬೋರ್ಡ್ಸ್ ನಿಮ್ಗೆ, ರ್ಯಾಕ್ಸ್ ಆಗಲಿ, ಫೈಲ್ಸ್ ಇಟ್ಕೊಳಕಾಗ್ಲಿ, ಪ್ರತಿಯೊಂದು ಕೂಡ ನಿಮ್ಗೆ ಪ್ರಿಂಟರ್ ಆಗಿ ನೋಡಿ, ಎಲ್ಲ ಆಫೀಸ್ ಸೆಟಪ್ ಅಲ್ಲಿ ಏನಿದೆ ಪ್ರತಿಯೊಂದು ಕೂಡ ಆಪ್ಷನ್ ಇರುತ್ತೆ, ಆಪ್ಷನ್ಸ್ ಇರುತ್ತೆ. ಕತ್ತಿ ಅಂಡ್ ಇನ್ನು ಡೋರ್ ಅಂತ ಬಂದಾಗ ಏನೇನು ಆಪ್ಷನ್ ಕೊಡ್ತೀರಾ ನಮ್ಗೆ? ಇಲ್ಲಿ ಡೋರ್ ಬಂದಾಗ ನಿಮ್ಗೆ ಈ ರೀತಿ ಡೋರ್ ಇರುತ್ತೆ, ಲಾಕಿಂಗ್ ಸಿಸ್ಟಮ್ ಇರುತ್ತೆ, ಪ್ರೆಸ್ಸಿಂಗ್ ಲಾಕ್ ತರ, ಅಥವಾ ನಿಮ್ಗೆ ಆಲ್ ಡ್ರಾಪ್ ಅಲ್ಲಿ ಮನೇಲಿ ಯಾವ ತರ ನೀವು ಲಾಕ್ ಮಾಡಿ ಕೀ ಹಾಕ್ತೀರಾ ಆ ರೀತಿ ಆಪ್ಷನ್ ಇದೆ. ಅದು ನೆಕ್ಸ್ಟ್ ಅಲ್ಲಿ ತೋರಿಸ್ಕೊಡ್ತೀನಿ, ಲಾಕ್ ಬರುತ್ತೆ ನಡೀರಿ ಸರ್. ಸೊ ಖಂಡಿತ ಬಂದ್ರೆ, ಸೊ ಮೆಟಲ್ ಆಪ್ಷನ್ ಇದೆ, ವುಡಲ್ ಆಪ್ಷನ್, ಇದು ಬಂದು ನಿಮ್ಗೆ ಬೇಸಿಕ್ ಇರಲಿ ಬರುತ್ತೆ. ಮತ್ತೆ ಈ ತರ ನಿಮ್ಗೆ ಕಾರಿಡರ್ ಬೇಕಾ? ಹೌದು, ಓಪನ್ ಪ್ಲೇಸ್ ಇರಬೇಕಾ? ಔಟ್ ಸೈಡ್ ನೀವು ಚೇರ್ ಹಾಕೊಂಡು ಕುತ್ಕೊಂಡು ಕಾಫಿ ಟೀ, ಬಾಲ್ಕನಿ ಬೇಕು? ಬಾಲ್ಕನಿ ತರನು ಸಿಗುತ್ತೆ. ಸೊ ಮೈನ್ ಬೇಸಿಕ್ ಥಿಂಗ್ ಅಲ್ಲಿ ಎಲ್ಲ ತರ ಫೆಸಿಲಿಟಿ ಸಿಗುತ್ತೆ, ಮಾಡ್ಕೊಡ್ತೀರಾ? ಬನ್ನಿ ಸರ್, ನೆಕ್ಸ್ಟ್ ನೋಡೋಣ ಇವಾಗ. ಸರ್ ಇಲ್ಲೇನ್ ನೋಡ್ತಾ ಇದೀವಿ ನಾವು ಆಕ್ಚುಲಿ? ಸರ್ ಇವಾಗ ನೀವು ನಮ್ದು ಬೇಸಿಕ್ MS ಪ್ರೈಮ್ ಅಲ್ಲಿ ಏನ್ ಮಾಡ್ತೀವಿ ಅದೇ ರೀತಿ ಇದು ಬಂದು ಸಿಂಗಲ್ ಬೆಡ್ರೂಮ್ ಬಂಕ್ ಹೌಸ್ ಇರುತ್ತೆ, ಮನೆ ತರ. ಸೈಜ್ ಅಲ್ಲಿ ಫಸ್ಟ್ ಇದು ಏನಿದೆ? ಇದು ಬಂದು ನಿಮ್ಗೆ ಸೈಜ್ ನೋಡಿ 40x12 ಬರುತ್ತೆ, 40 ಅಡಿಗೆ ಉದ್ದ, 12 ಅಡಿ ಅಗಲ ಬರುತ್ತೆ. ತುಂಬಾ ದೊಡ್ಡದಲ್ವಾ ಇದು? ಹೌದು, ನಮ್ಗೆ ಮಿನಿಮಮ್ ನಾವು ಟ್ರಾನ್ಸ್ಪೋರ್ಟ್ ಮಾಡೋಕೆ 40 ಅಡಿವರೆಗೂ ನಾವು ಟ್ರಾನ್ಸ್ಪೋರ್ಟ್ ಮಾಡೋದು ಸಿಂಗಲ್ ಆಗಿ ಒಂದೇ ಪೀಸ್, ಒಂದೇ ಪೀಸ್ ಅಗಲ ಬಂದು ನಿಮ್ಗೆ 12 ಅಡಿವರೆಗೂ ತಗೊಂಬೋದು. ಓಕೆ, ಅದನ್ನ ಬಿಟ್ಟು ನೀವು ಇನ್ನೂ ದೊಡ್ಡದು ಬೇಕಂದ್ರೆ ಜಾಯಿಂಟ್ ಇಂಚಸ್ ಅಲ್ಲಿ ಮಾಡಬಹುದು, ಜಾಯಿಂಟ್ ಮಾಡಿ ಅದನ್ನ ನೀವು ಎಷ್ಟು ಬೇಕಾದ್ರೂ ಸೈಜ್ ಮಾಡಬಹುದು. ಒಂದು ಕ್ವಶನ್ ಇದೆ ಸರ್, ಬೇಸ್ ಹೆಂಗಿರ್ಬೇಕು ನಮ್ದು ಆಕ್ಚುಲಿ? ನೀವು ಇವಾಗ ಏನಿದೆ ನೋಡಿ, ಸೇಮ್ ಡ್ರೈ ಬೂಮ್ ಅಲ್ಲಿ ನೀವು ಬೇಕಾದ್ರೆ ಅದನ್ನ ಸ್ಲಾಬ್ ಇಟ್ಕೊಂಡು ಇಟ್ಕೊಬಹುದು. ಇಟ್ಕೋಬಹುದಾ? ಇಲ್ಲ ನೀವು ಸಿಮೆಂಟ್ ಅಲ್ಲಿ ಲೆವೆಲ್ಸ್ ಅಲ್ಲಿ ಒಂದು ಫ್ಲಾಟ್ ತರ ಮಾಡಿಬಿಟ್ಟು ಬೆಡ್ ಅದ್ರ ಮೇಲೆ ಇಟ್ಕೊಬಹುದು. ಸೊ ಚಾಯ್ಸ್ ಫಾರ್ ಯುವರ್. ಸೊ ನೀರಿಗೆ ಟಚ್ ಆಗಬಾರದು ಅಂದ್ರೆ ಸ್ವಲ್ಪ ಹೈಟ್ ಮಾಡಿರೋದು ಒಳ್ಳೆಯದು, ಇಟ್ಕೊಬಹುದು ಒಳ್ಳೆಯದು. ಸಿಮೆಂಟ್ ಕಾಂಕ್ರೀಟ್ ಅಲ್ಲಿ ಬೆಡ್ ಟೈಪ್ ಮಾಡ್ಕೊಂಡು ಅದ್ರ ಮೇಲೆ ಇಟ್ಟರೆ ಏನೂ ಆಗಲ್ಲ. ಓಕೆ ಓಕೆ ಓಕೆ. ಅದು ನಿಮ್ಮ ಆಪ್ಷನ್, ಯಾವ ತರ ಡಿಸೈನ್ ಆಗಿ ಚೆನ್ನಾಗಿ ಬೇಕಂದ್ರೂ ಕೂಡ ಮಾಡ್ಕೊಬಹುದು. ಮಾಡ್ಕೋಬಹುದಲ್ವಾ? ನಾನು ನಿಮ್ಗೆ ತೋರಿಸ್ತೀನಿ ಬೇಸಿಕಲಿ ಸಿಂಗಲ್ ಬೆಡ್ರೂಮ್ಸ್ ಹೆಂಗಿದೆ ಅಂದ್ರೆ. ಸರಿ ನೋಡಿ ಸರ್, ಇದು ಬಂದು ಸಿಂಗಲ್ ಬೆಡ್ರೂಮ್. ಓ, ಸಿಂಗಲ್ ಬೆಡ್ರೂಮ್. ಇದು ನಮ್ದು ಬೇಸಿಕ್ ಪ್ಯಾನಲ್ ಬರುತ್ತೆ, ಪ್ಲೈವುಡ್ ಮತ್ತೆ ಏನ್ ಬರುತ್ತೆ ನಾವು. ಇದರಲ್ಲಿ ಸಿಂಗಲ್ ಬೆಡ್ರೂಮ್ ತೋರಿಸ್ತಾ ಇದೀವಿ. ಸರಿ, ಅಟ್ಯಾಚ್ ಟಾಯ್ಲೆಟ್ ಬರುತ್ತೆ ಇಲ್ಲಿ. ಓ, ವಾಶ್ರೂಮ್ ಇರುತ್ತಾ? ವಾಶ್ರೂಮ್ ಇರುತ್ತೆ. ಪ್ಲಂಬಿಂಗ್ ಹೇಗ್ ಮಾಡ್ತೀರಾ ಇದಕ್ಕೆ? ಪ್ಲಂಬಿಂಗ್ ಇದೆ ಕೂಡ ನೋಡಿ. ಇದು ವಾಶ್ರೂಮ್ ಬಂದಾಗ, ಸರಿ, ನಾವು ಇಲ್ಲಿ ಕನೆಕ್ಷನ್ ಕೊಟ್ಟಿದೀವಿ ಪ್ರತಿಯೊಂದು, ಎಕ್ಸಾಸ್ಟ್ ಫ್ಯಾನ್ ಆಗಲಿ ಮತ್ತೆ ವಾಲ್ ಮಿಕ್ಸರ್ಸ್ ಶವರ್ಸ್ ಆಗಲಿ. ಸೊ ಎಲ್ಲ ಬರುತ್ತೆ ಇಲ್ಲಿ, ಪ್ರತಿಯೊಂದು ಇಲ್ಲಿ ಇರುತ್ತೆ. ಓಕೆ, ಅಂಡ್ ಇಲ್ಲಿ ಬಿದ್ದಿರೋ ನೀರು ಹೆಂಗ್ ಹೋಗುತ್ತೆ ಸರ್ ಇಲ್ಲಿಂದ? ಸರ್, ಇಲ್ಲಿ ನೀರು ಬಂದು ಇಲ್ಲಿ ನಾವು ಕೆಳಗಡೆ ಕಾರ್ನರ್ ಅಲ್ಲಿ ವೇಸ್ಟ್ ಕಪ್ಲಿಂಗ್ ಕೊಡ್ತೀವಿ. ಸೇಮ್ ಪೈಪ್ ಮನೇಲಿ ಯಾವ ತರ ಪೈಪಿಂಗ್ ಮಾಡ್ತಾರೋ ಇದು ಕನ್ಸೀಲ್ಡ್ ಅಲ್ಲಿ ಆಗಿರುತ್ತೆ. ಇಲ್ಲಿಂದ ನಾವು ಔಟ್ ಸೈಡ್ ಗೆ ಕೊಟ್ಟಿರ್ತೀವಿ, ಕೆಳಗಡೆಯಿಂದನೂ ಕೊಟ್ಟ ಔಟ್ ಸೈಡ್ ಕೊಟ್ಟಿರ್ತೀವಿ. ಸೊ ಇದು ನೀರ್ ಲೀಕ್ ಆಗಿ ಇಲ್ಲಿಂದ ಬೇರೆ ಕಡೆ ಹೋಗೋದು ಅದೆಲ್ಲೇನು ಆಗಲ್ಲ, ಔಟ್ ಸೈಡ್ ಆಗಲ್ಲ. ಇದಕ್ಕೆ ನಾವು ಸೆಪರೇಟ್ ಕನೆಕ್ಷನ್ ಕೊಟ್ಟಿರ್ತೀವಿ. ಓಕೆ, ಸೇಮ್ ಮನೇಲಿ ಯಾವ ರೀತಿ ಟಾಯ್ಲೆಟ್ ಯೂಸ್ ಮಾಡ್ತೀರಾ ಅದೇ ರೀತಿ ಕನೆಕ್ಷನ್ ಪ್ರತಿಯೊಂದು ಇರುತ್ತೆ ಕೂಡ. ವಾಶ್ರೂಮ್ ಯೂಸ್ ಮಾಡಬಹುದು, ಯೂಸ್ ಮಾಡಬಹುದು. ಓಕೆ, ಅಂಡ್ ಇಲ್ಲೂ ಕೂಡ ಪ್ಲೈವುಡ್ ಅಲ್ವಾ ಮೇಲ್ಗಡೆ ಹಾಕಿರೋದು? ಸೇಮ್ ಪ್ಲೈವುಡ್. ಇದು ಬಂದು ನಮ್ದು ಬೇಸಿಕ್ ಸ್ಟ್ರಕ್ಚರ್ ಹೋಗುತ್ತೆ, ಬೇಸಿಕ್. ಸೊ ಇದ್ರಲ್ಲಿ ಪ್ರೀಮಿಯಂ ಅಂತೂ ಇದೆ ಹಾಗಾದ್ರೆ? ಇದರಲ್ಲಿ ಪ್ರೀಮಿಯಂ ಬರುತ್ತೆ. ಸೇಮ್ ಮನೆ ಕಂಡೀಷನ್ ಅಲ್ಲಿ ಯಾವ ತರ ಇರುತ್ತೆ ವಾಲ್ ಎಲ್ಲ? ಸೊ ಇದು ಎಲ್ಲ ಕಮೋಡ್ಸ್ ಎಲ್ಲ ರೀತಿಯ ವಾಶ್ ಮೆಷಿನ್ ಎಲ್ಲ ಹಾಕ್ಬೋದು, ಪ್ರತಿಯೊಂದು ಇರುತ್ತೆ. ಇದು ನೋಡಿ ಪ್ಯಾಂಟ್ರಿ ಬರುತ್ತೆ ಇಲ್ಲಿ ನಿಮ್ಗೆ, ಪ್ಯಾಂಟ್ರಿ ಬೇಕಾದ್ರೆ ಸ್ಟವ್ ಇಟ್ಕೊಂಡು ಗ್ಯಾಸ್ ಸ್ಟವ್ ಇಟ್ಕೊಂಡು ಸಿಂಕ್ ಬರುತ್ತೆ.
ಸೊ ಅಲ್ಲೊಂದು ರೂಮ್ ಇತ್ತು. ಇದು 40 ಬೆಡ್ರೂಮ್ ನಿಮ್ಗೆ ಡಬಲ್ ಬೆಡ್ರೂಮ್ ಆಗುತ್ತೆ. ಇದು ಎರಡು ಬೆಡ್ರೂಮ್, ಆ ಕಡೆ ಒಂದು ಬೆಡ್ರೂಮ್ ಅಟ್ಯಾಚ್ ಟಾಯ್ಲೆಟ್, ಹೌದು, ಈ ಕಡೆ ಬೆಡ್ರೂಮ್ ಅಟ್ಯಾಚ್ ಟಾಯ್ಲೆಟ್, ಇಲ್ಲೊಂದು ಅಟ್ಯಾಚ್. ಇದು ಬಂದು ನಿಮ್ಗೆ ಹಾಲ್ ಬರುತ್ತೆ. ಕರೆಕ್ಟ್ ಸರ್. ಇದು ಸೊ ಹಾಲಲ್ಲಿ ನಿಮ್ಗೆ ಪ್ಯಾಂಟ್ರಿ ಇರುತ್ತೆ, ಇಲ್ಲಿ ನೀವು ಸೋಫಾ ಸೆಟ್ ಅಥವಾ ಟೇಬಲ್ ಮನೆ ಸೆಟಪ್ ತರ ನೀವು ಇಟ್ಕೊಂಡು ಯೂಸ್ ಮಾಡ್ಬೋದು. ಯೂಸ್ ಮಾಡ್ಬೋದು. ಸೇಮ್ ನಿಮ್ಗೆ ಫ್ಯಾನು ಟ್ಯೂಬ್ಲೈಟ್ ಏನಿದೆ ಪ್ರತಿಯೊಂದು ಕೂಡ ಇರುತ್ತೆ. ಸೊ ಫ್ಯಾನು ಟ್ಯೂಬ್ಲೈಟ್ ಎಲ್ಲ ನೀವೇ ಹಾಕೊಡ್ತೀರಾ? ಹೌದು, ನಮ್ಮ ಹತ್ರ ನಿಮ್ಗೆ ಏನಂದ್ರೆ ಪ್ಲಗ್ ಗನ್, ನೀವು ಔಟ್ ಸೈಡ್ ಇಂದ ಎಲೆಕ್ಟ್ರಿಕ್ ಕನೆಕ್ಷನ್ ಕೊಟ್ಟು ಯೂಸ್ ಮಾಡೋದಷ್ಟೇನೆ. ಎಲೆಕ್ಟ್ರಿಕ್ ವಾಟರ್ ಕನೆಕ್ಷನ್, ವಾಟರ್ ಕನೆಕ್ಷನ್ ಎರಡೇ ಕೊಡುತ್ತೆ. ನೀವು ಯಾವುದು ಬೇರೆ ಏನು ಮಾಡೋಕ್ಕಾಗಿಲ್ಲ. ಈ ಕಡೆ ನೋಡೋಣ ಬನ್ನಿ ಸರ್, ಸ್ವಲ್ಪ ಏನೇನು ಮಾಡ್ತಾ ಇದ್ದಾರೆ ಅಂತ. ಸೇಮ್ ನೋಡಿ, ಇದೇ ಪ್ರೊಸೀಜರ್ ಸೇಮ್. ಇದು ಇನ್ನೊಂದು ಬೆಡ್ರೂಮ್ ಮತ್ತೆ ಅಟ್ಯಾಚ್ ಟಾಯ್ಲೆಟ್ ಬರುತ್ತೆ. ಸೇಮ್ ಅದೇ ತರ ನಿಮ್ಗೆ ಫಿನಿಶಿಂಗ್ ಬರುತ್ತೆ. ಫಿನಿಶಿಂಗ್ ಬರುತ್ತೆ. ಓಕೆ ಸರ್, ಇನ್ನು ಲೈಕ್ ಫಿಟ್ಟಿಂಗ್ಸ್ ಅಂತ ಬಂದಾಗ ಯಾವ್ಯಾವ ಕಂಪ್ನಿ ಫಿಟ್ಟಿಂಗ್ಸ್ ಯೂಸ್ ಮಾಡ್ತೀರಾ ನೀವು? ಸರ್, ನಾವು ಬಂದು ಸ್ಟ್ಯಾಂಡರ್ಡೇ ಯೂಸ್ ಮಾಡ್ತೀವಿ, ಪ್ಲಸ್ ನಮ್ದು ವ್ಯಾರಂಟಿ ಇರುತ್ತೆ. ಸೊ ನಾವು 1-2 ಇಯರ್ ವ್ಯಾರಂಟಿ ಕೊಡ್ತೀವಿ. ವಾರಂಟಿ ಇರುತ್ತೆ, ಎಲೆಕ್ಟ್ರಿಕಲ್ ಆಗಲಿ ಪ್ಲಂಬಿಂಗ್ ಆಗಲಿ, ಪ್ಲಸ್ ನಮ್ದು ಸರ್ವಿಸ್ ಇರುತ್ತೆ. ಏನೇ ಮ್ಯಾನುಫ್ಯಾಕ್ಚರಿಂಗ್ ಬೈ ಡಿಫಾಲ್ಟ್ ಇದ್ರೆ ಅದನ್ನ ನಾವು ಬಂದು ಸರ್ವಿಸ್ ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀರಾ? ಖಂಡಿತ. ಸೂಪರ್ ಸರ್. ಓಕೆ ಬನ್ನಿ ಸರ್, ಮುಂದೆ ನೋಡ್ಬಿಡೋಣ, ನೆಕ್ಸ್ಟ್ ಸ್ಟ್ರಕ್ಚರ್ ನೋಡೋಣ. ಸೊ ಇಲ್ಲಿ ಯಾವ್ದು ನೋಡ್ತಾ ಇದೆ ಸರ್? ಇದು ಸರ್, ಈಗ ಇಲ್ಲಿ ಏನ್ ನೋಡ್ತಾ ಇದ್ರೆ ನೀವು, ಇದೆರಡು ಬಂದು ಎಕ್ಸ್ಟೀರಿಯರ್ ಅಲ್ಲಿ ACP ಫಿನಿಶಿಂಗ್ ಬರುತ್ತೆ ನಿಮ್ಗೆ. ಇದರಲ್ಲಿ MS ಸ್ಟ್ರಕ್ಚರ್ ನಿಮ್ಗೆ ಕಾಣ್ತಾ ಇಲ್ಲ, ಅವಾಗಲೇ ನೋಡಿದ್ರೆ MS ಸ್ಟ್ರಕ್ಚರ್ ಕಾಣ್ತು, ಬಟ್ ಇದರಲ್ಲಿ ನಿಮ್ಗೆ ಏನು ಕಾಣಲ್ಲ, ಕಬಣ ಇದೆಯಾ ಅಥವಾ MS ಇದೆಯಾ ಏನು ಗೊತ್ತಾಗಲ್ಲ. ಓಕೆ, ಇದು ಬಂದು ಫಿನಿಶಿಂಗ್ ಬಂದು ACP ಫಿನಿಶ್ ಬರುತ್ತೆ. ಸೊ ACP ವುಡನ್ ಅಲ್ಲಿ ನಿಮ್ಗೆ ಕಲರ್ ಚಾಯ್ಸ್ ಇರುತ್ತೆ, ಬೇರೆ ಬೇರೆ ಆಪ್ಷನ್ ಕಲರ್ಸ್, ಯಾವ ಆಪ್ಷನ್ ಬೇಕು ನಿಮ್ಗೆ ಪ್ರತಿಯೊಂದು ಕೂಡ ಇದಿರುತ್ತೆ. ಇದನ್ನ ಯಾರಿಗೋಸ್ಕರ ಮಾಡಿರೋದು ನೀವು? ಆಕ್ಚುಲಿ ಇದು ಬಂದು ಸೆಕ್ಯೂರಿಟೀಸ್ ಆಗಲಿ, ಮೈನ್ ಗೇಟ್ ಅಲ್ಲಿ, ಇದು ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಯುಟಿಲೈಸ್ ಮಾಡ್ತಾರೆ. ಓಕೆ ಓಕೆ ಓಕೆ. ಸಪೋಸ್ ನಿಮ್ಗೆ ಬೇಸಿಕ್ ರೇಟ್ ಅಲ್ಲಿ ವೇರಿಯೇಷನ್ ಬೇಕು, ಕಡಿಮೆ ಬೇಕಂದ್ರೆ ನಿಮ್ಗೆ MS ಅಲ್ಲಿ ಸೇಮ್ ಸಿಗುತ್ತೆ. ಸಿಗುತ್ತೆ. ಅದೇ ನಿಮ್ಗೆ ಡಿಸೈನ್ ಅಲ್ಲಿ ಚೆನ್ನಾಗಿರ್ಬೇಕಂದ್ರೆ, ಸೊ ಅದನ್ನ ನಿಮ್ಗೆ ACP ಅಥವಾ ವುಡನ್ ಪೀಸ್ ಅಲ್ಲಿ ನಿಮ್ಗೆ ಈ ತರ. ಓ, ಇದು ನೋಡಿ ವುಡನ್ ಫಿನಿಶ್ ಅಲ್ಲಿ ಮಾಡಿರೋದಲ್ಲ ಇದು. ಇದು ನೋಡಿ ವುಡನ್ ಫಿನಿಶ್ ಇರುತ್ತೆ, ಔಟ್ ಸೈಡ್ ವಾಟರ್ ಪ್ರೂಫ್ ಇದು. ಇದು ವಾಟರ್ ಪ್ರೂಫ್ ಹೌದು ಹೇಳ್ಬೋದು, ಯಾಕಂದ್ರೆ ಮಳೆ ಬಂದ್ರೆ ನೀರಾಗ್ಬೋದು, ವುಡ್ ಆಗಿದಾಗ್ಬೋದು. ಇದು ಬಂದು ವಾಟರ್ ಪ್ರೂಫ್ ACP ಆಗುತ್ತೆ. ಓ, ಇದು ಬಂದು ACPನೇ, ಬಟ್ ವುಡನ್ ಟೈಪ್ ಕಲರ್ ಇರುತ್ತೆ. ಫಿನಿಶಿಂಗ್ ವುಡನ್ ಕೊಟ್ಟಿದೆ. ಇದು ಸೀಮ ACPನೇ, ಇದು ಬಂದು ಕಲರ್ ಚೇಂಜ್ ಇರುತ್ತೆ. ಚೇಂಜ್ ಇರುತ್ತೆ ಅಷ್ಟೇ, ಫಿನಿಶಿಂಗ್ ಚೇಂಜ್ ಇರುತ್ತೆ. ಮಾರ್ಬಲ್ ಫಿನಿಶ್, ನೀವು ಫಸ್ಟ್ ಟೈಮ್ ನೋಡಿದ್ರೆ ಅದು ಮಾರ್ಬಲ್ ಫಿನಿಶ್. ಇದು ಬಂದು ACP ಕಲರ್, ಇದು ಬಂದು ವುಡ್ ಕಲರ್. ಓಕೆ, ಸೊ ಮೂರು ಟೈಪ್ ನಾಲ್ಕು ಟೈಪ್ ನಿಮ್ಗೆ ಡಿಸೈನ್ ಅಲ್ಲಿ ಚೇಂಜ್ ಆಗಿರುತ್ತೆ. ಸಿಗುತ್ತೆ. ಸೊ ಇದೆರಡು ಕಲರ್ ಆಯ್ತು, ಆ ಕಡೆ ಇದೆ ನೋಡಿ. ಇದು ಬಂದು ನಿಮ್ಗೆ MS ಇರುತ್ತೆ, ಡೈರೆಕ್ಟ್ ಡೈರೆಕ್ಟ್ MS. ಇದು ಬೇಸಿಕ್ ಅಲ್ಲಿ ಬರುತ್ತೆ, ಅಂದ್ರೆ ನಿಮ್ಗೆ ರೇಟ್ ಅಲ್ಲಿ ವೇರಿಯೇಷನ್ ಆಗುತ್ತೆ. ಅದರಿಂದ ನಾವೇನಾಗುತ್ತೆ ನೋಡಿ, ಇದು ಸೇಮ್, ಬಟ್ ಇದು ಬೇಸಿಕ್ ಪ್ರೀಮಿಯಂ. ACP ಎಲ್ಲ ಏನು ಹಾಕಿಲ್ಲ, ACP ಹಾಕಲ್ಲ, ಒಳಗಡೆ ಪ್ಲೈ ಇರುತ್ತೆ. ಇದು ಹೊರಗಡೆ ಪ್ಲೈ ಇಂಟ್ ಹೊಡ್ಕೊಂಡಿರ್ತೀವಿ. ಓಕೆ ಓಕೆ ಓಕೆ. ಅದು ನಿಮ್ಗೆ ACP ಇರುತ್ತೆ, ಒಳಗಡೆ ಪ್ಲೈ ಇರುತ್ತೆ. ಸೊ ಆಪ್ಷನ್ ಚೇಂಜಸ್ ಅಷ್ಟೇನೆ, ಆಪ್ಷನ್ಸ್ ಗಳಲ್ವಾ, ನಮ್ಗೆ ಯಾವ ರೀತಿ ಬೇಕು, ನಮ್ ಕಾಸ್ಟ್ ತಕ್ಕಾಗಿ, ಬಜೆಟ್ ತಕ್ಕಾಗಿ, ಬಜೆಟ್ ಯಾವ ತರ ಇರುತ್ತೆ ಅದೇ ಸಿಗುತ್ತೆ. ಓಕೆ ಸೂಪರ್. ಇಲ್ಲೇನ್ ಮಾಡ್ತಾ ಇದೀವಿ ಸರ್? ಇದು ಸರ್, ಈಗ ನೀವು ಬೇಸಿಕ್ ನೋಡಿದ್ರಿ, ಮಾರ್ಬಲ್ ಫಿನಿಶ್ ನೋಡಿದ್ರಿ. ಹೌದು, ಇದು ಬಂದು ನಿಮ್ಗೆ ಇಂಟೀರಿಯರ್ ಫಿನಿಶ್ ಬರುತ್ತೆ. ಓಕೆ, ಸೇಮ್ ಹೋಮ್ ಕಂಡೀಷನ್, ಮನೆ ತರನೇ, ಮನೆ ತರ ಇಂಟೀರಿಯರ್ ಫಿನಿಶ್ ಅಲ್ಲಿ ನಿಮ್ಗೆ ಸೇಮ್ ಮನೆ ವಾಲ್ ಯಾವ ತರ ಇರುತ್ತೆ ಫಿನಿಶಿಂಗ್, ಅದೇ ರೀತಿ ಫಿನಿಶಿಂಗ್ ಬರುತ್ತೆ. ಇಲ್ಲು ಬರುತ್ತೆ ಸೇಮ್ ಟಾಯ್ಲೆಟ್, ಟೈಲ್ಸ್ ಎಲ್ಲ ಇದೆ. ತೋರ್ಸೋಣ ಸ್ವಲ್ಪ, ಬನ್ನಿ ತೋರಿಸಿ. ಇದು ವರ್ಕ್ ನಡೀತಾ ಇದೆ, ಇದು ಕೆಲಸ ನಡೀತಾ ಇದೆ ಇವಾಗ. ಓಕೆ, ಸ್ವಲ್ಪ ತೋರ್ಸೋಣ ಒಳಗಡೆ ಬನ್ನಿ. ಓಕೆ, ಇದು ಸೈಜ್ ಏನು ಸರ್? ಇದು ಆಕ್ಚುಲಿ ಸರ್, ಇದು ಬಂದು 20x12 ಬರ್ತಾ ಇದೆ. ಇದು ಬಂದು ಸೇಮ್ ಬೆಡ್ರೂಮ್ ತರನೇ, ಸಿಂಗಲ್ ಬೆಡ್ರೂಮ್ ಆಗುತ್ತೆ, ಇಂಡಿವಿಜುವಲ್ ಆಗಿ ಯೂಸ್ ಮಾಡೋದು. ಓಕೆ ಓಕೆ ಓಕೆ. ಸೊ ಇದೇನ್ ಸರ್ ಇದು ಆಕ್ಚುಲಿ ಮೇಲ್ಗಡೆ ಹೊಡೆದಿರೋದು? ಇದು ಸರ್, ಇದು ಬಂದು ಜಿಪ್ಸಮ್ ಬೋರ್ಡ್. ಜಿಪ್ಸಮ್ ಬೋರ್ಡ್, ನೀವೇನು ಆಫೀಸ್ ಅಥವಾ ಮನೇಲಿ ಯೂಸ್ ಮಾಡ್ತೀರಾ? ಹೌದು, ಅದೇ ರೀತಿ ಜಿಪ್ಸಮ್ ಬೋರ್ಡ್ ಅಂತ ಬರುತ್ತೆ. ಓಕೆ, ಇದ್ರ ಕೆಳಗಡೆ ನಾವು ನೆಕ್ಸ್ಟ್ ಇದರಲ್ಲಿ ಇನ್ಸುಲೇಷನ್ ಕಮರ್ಷಿಯಲ್ ಪ್ಲೈ ಬರುತ್ತೆ. ಓ, ಈ ತರ ಎಲ್ಲ ಫುಲ್ ಫಿನಿಶಿಂಗ್ ಕೊಡ್ತೀರಾ ನೀವು ಇದ್ರೊಳಗಡೆ? ಓಕೆ, ಸೇಮ್ ಇದಕ್ಕೆ ನಿಮ್ಗೆ ಇನ್ಸುಲೇಷನ್, ಈಟ್ ಪ್ರೊಫೆಷನ್ಗೆ ಗ್ಲಾಸ್ ಹೂಲ್ ಇದ್ದೇ ಇರುತ್ತೆ. ಅದಾದ್ಮೇಲೆ ಇದಕ್ಕೆ ಇಂಟೀರಿಯರ್ ಫಿನಿಶ್ ಬಂದಾಗ ಇದು ನಾವು ಪ್ಲೈ ಹಾಕಿ ಅದ್ರ ಮೇಲೆ ಜಿಪ್ಸಮ್ ಬೋರ್ಡ್ ಹಾಕ್ತೀವಿ. ಆ ತರ ಮಾಡೋದು. ಅದಾದ ನಂತರ ನಿಮ್ಗೆ ವಾಲ್ ಫಿನಿಶಿಂಗ್ ಬರುತ್ತೆ. ಓಕೆ ಓಕೆ, ನಿಮ್ ಮನೇಲಿ ಯಾವ ರೀತಿ ವಾಲ್ಗೆ ಪೇಂಟ್ ಹೊಡಿತೀರಾ ಅದೇ ರೀತಿ ಕೂಡ ಇದಕ್ಕೆ ಪೇಂಟ್ ಹೊಡಿತೀವಿ. ಪೇಂಟ್ ಮಾಡ್ತೀರಾ? ಸೇಮ್ ಪೇಂಟ್ ಮಾಡಿಸ್ತೀವಿ, ಮತ್ತೆ ಫ್ಲೋರಿಂಗು ಟೈಲ್ಸ್ ಕೂಡ ಹಾಕೊಡ್ತೀವಿ. ಒಮ್ಮೆ ಲೇಯರ್ ಇದೆ, ಯಾವ ರೀತಿ ಬೇಕೋ ಹಾಕೊಡ್ತೀವಿ, ಆ ರೀತಿ ಬೇಕೋ ನಾವು ಹಾಕೊಡ್ತೀವಿ. ಊರಿಗೆ ಬಂದು ನಡೀತಾ ಇದೆ ಅಲ್ವಾ ಇದು? ಹೌದು. ಸೊ ಇಲ್ಲಿ ಬಾತ್ರೂಮ್ ರೆಡಿ ಮಾಡ್ತಾ ಇದ್ದಾರೆ? ಬಾತ್ರೂಮ್ ರೆಡಿ ಮಾಡ್ತಿದ್ದಾರೆ. ಇದು ನೋಡಿ ಸೇಮ್ ಟೈಲ್ಸ್ ಬರುತ್ತೆ. ಏನ್ ಸರ್ ಇದು ಆಕ್ಚುಲ್ ಟೈಲ್ಸ್ ಹಾಕ್ಬಿಟ್ಟಿದ್ರೆ ಇಲ್ಲಿ? ಇದು ಟೈಲ್ಸ್ ಎಲ್ಲ ಆಕ್ಚುಲಿ ಮಾರ್ಬಲ್ ಸೀಟ್ ಅಂತ ಬರುತ್ತೆ. ಮಾರ್ಬಲ್ ಸೀಟ್, ಕರೆಕ್ಟ್ ಕರೆಕ್ಟ್. ಓಕೆ, ಕೆಳಗಡೆ ಟೈಲ್ಸ್ ಹಾಕ್ತಾ ಇದೆ. ಟೈಲ್ಸ್ ಇದೆ, ಟೈಲ್ಸ್ ವರ್ಕೇ ಮಾಡ್ತಾ ಇದಾರೆ ವೀಕ್ಷಕರೇ, ನೋಡ್ಬೋದು. ಹೌದು. ಓಕೆ ಸರ್, ಅವ್ರು ಹಿಂದಿ ಅವರು? ಅವರು ಹೌದು, ಹಿಂದಿ ಅವರು. ಬಾಯ್ ಬಾಯ್ ಸರ್, ಏ ಟೈಲ್ಸ್ ಆರಾಮ್ಸೆ ಲಗಾ ಸಕ್ತೆ ಕ್ಯಾ ಇಸ್ಕೆ ಅಂದರ್? ಸೊ ಜೆಸೆ ಘರ್ ಮೇ ಲಗಾತೆ ಐಸೆ ಇಸ್ಕೆ ಯಹಾಂ ಲಗಾ ಸಕ್ತೆ ಕ್ಯಾ? ಕೋಯಿ ದಿಕ್ಕತ್ ನಹೀ ಹೋತಾ ಹೈ ಕ್ಯಾ? ಕೋಯಿ ಭೀ ಕರ್ ಸಕ್ತಾ ಹೈ ಇಸ್ಕೋ? ಕಂಪ್ಲೇಂಟ್ ನಹೀ ಹೈ. ಅಚ್ಚಾ ಹೈ ಕ್ಯಾ? ಓಕೆ, ಥ್ಯಾಂಕ್ ಯು ಭಯ್ಯ. ಸರ್ ಇದು ನೋಡಿ, ಇದುವರೆಗೂ ನೀವು ಚಿಕ್ಕ ಸೈಜ್ ಮಾತ್ರ ನೋಡಿದೀರಾ? ಹೌದು ಹೌದು ಅಲ್ವಾ. ಇದು ನೋಡಿ ಇಷ್ಟು ದೊಡ್ಡದು ಮನೆ ತರ ಇದೆ, ದೊಡ್ಡದಾಗಿ. ಎಷ್ಟು ದೊಡ್ಡದು ಇದು?
ಎಷ್ಟು ಸ್ಕ್ವೇರ್ ಫೀಟ್ ನಿಮಗೆ? 50 ಅಡಿಗೆ 50 ಅಡಿಗೆ ಬರುತ್ತದೆ. 50x50 ಹೌದು. ಒಂದು ದೊಡ್ಡ ಸೈಟ್ಗಿಂತ ದೊಡ್ಡದಾಯ್ತಲ್ಲ ಸರ್. ಹೌದು. ಈಗ ನೀವು ಕೇಳ್ಬೋದು ಅದು ಲಾರಿಲಿ ಹೆಂಗೆ ತೊಗೊಂಬರ್ತೀರಾ? ಹೌದು ಹೌದು. ಹೇಗೆ ತೊಗೊಂಡು ಹೋಗ್ತೀರ ಇದನ್ನ? ಕರೆಕ್ಟ್ ಅಲ್ವಾ? ಹೌದು. ಸೊ ಇದೇನಾಗುತ್ತಂದ್ರೆ ಇದು ನಾವು ಬಿಲ್ಡರ್ಸ್ಗೆ ಕೊಡ್ತಾ ಇದೀವಿ. ದೊಡ್ಡ ಸೈಜು ಇದು ಬಂದು ಕಾರ್ಪೊರೇಟ್ ಆಫೀಸ್ ಅಲ್ಲಿ ಬಿಲ್ಡಿಂಗ್ ಡೆವಲಪರ್ಸ್ ಅವರು ದೊಡ್ಡದು ಮಾರ್ಕೆಟಿಂಗ್ ಆಫೀಸ್ ಮಾಡ್ತಾರಲ್ಲ. ಸರಿ. ಸೊ ಮಾರ್ಕೆಟಿಂಗ್ ಆಫೀಸ್ ಸೇಮ್ ವಾಲ್ ಫಿನಿಶ್ ಎಲ್ಲ ಇಂಟೀರಿಯರ್ ಫಿನಿಶ್ ಎಲ್ಲ ಸೇಮ್ ಬರುತ್ತೆ ಬಿಲ್ಡಿಂಗ್ ಇದಲ್ಲಿ. ಓಕೆ. ಸೊ ಇದನ್ನ ನಾವು ಜಾಯಿಂಟ್ ಅಲ್ಲಿ ಮಾಡ್ತೀವಿ. ಜಾಯಿಂಟ್ ಮಾಡ್ತೀರಾ? ಆಮೇಲೆ ಶಿಪ್ಪಿಂಗ್ ಮಾಡೋದು ಹೆಂಗೆ? ಜಾಯಿಂಟ್ ಮಾಡಿ ಕ್ಯಾಬಿನ್ ರೆಡಿ ಆದ್ಮೇಲೆ ಸ್ಟ್ರಕ್ಚರ್ಸ್ ವರ್ಕು ಅದನ್ನ ರಿಮೂವ್ ಮಾಡಿಬಿಟ್ಟು ಮತ್ತೆ ಅದನ್ನ ಸೈಟ್ ಅಲ್ಲಿ ಟ್ರಾನ್ಸ್ಪೋರ್ಟೇಶನ್ ಮಾಡಿ ಆ ನಂತರ ನಾವು ಅದನ್ನ ಅಲ್ಲಿ ಜಾಯಿಂಟ್ ಮಾಡಿ ಮತ್ತೆ ವೆಲ್ಡ್ ಮಾಡಿ ಅದನ್ನ ಟೋಟಲ್ ಸೈಜ್ಗೆ ವೇರಿಯೇಷನ್ ಕ್ಲೋಸ್ ಮಾಡ್ತೀವಿ. ಕ್ಲೋಸ್ ಮಾಡ್ಕೊಡ್ತೀರಾ? ಹೌದು. ಸೊ ನೀವು ಇಲ್ಲಿ ಆನ್ ಸೈಟ್ ಆಫ್ ಸೈಟ್ ಬೇರೆ ಎರಡು ತರ ಮಾಡ್ತೀರಾ? ಜಾಯಿಂಟ್ ಅಲ್ಲಿ ನಾವು ಹೇಳೋದ್ನೆಲ್ಲ 40x12 ಬಿಟ್ಟು ಅದ್ರ ಮೇಲೆ ನೀವು ಏನೇ ಸಜೆಸ್ ತಗೊಂಡ್ರು ಜಾಯಿಂಟ್ ಅಲ್ಲಿ ನಾವು ಮಾಡ್ಕೊಡ್ತೀವಿ. ಕ್ಯಾಬಿನ್ಸ್ ಆ ಸೈಜ್ ಮೇಲೆ ನಾವು ಡಿವೈಡ್ ಮಾಡಿ ಅದನ್ನ ಇಲ್ಲಿ ಫಸ್ಟ್ ರೆಡಿ ಮಾಡಿಟ್ಟಿರ್ತೀವಿ. ಆ ನಂತರ ಇಲ್ಲಿದೆ ನೋಡಿ ನಿಮ್ಗೆ ಜಾಯಿಂಟ್ ಬರುತ್ತೆ. ಓಕೆ. ಸೊ ಇದು ನೋಡಿ 40x40 ಬಿಟ್ಟಿರುತ್ತೆ. ಅದರಿಂದ 12x ನಾವು 10x ಬಿಲೋ ಎಷ್ಟು ಬೇಕಾದ್ರೂ ನಾವು ಸೈಜ್ ವೇರಿಯೇಷನ್ ಮಾಡ್ಕೊಬಹುದು. ಅವಾಗ ಏನಾಗುತ್ತೆ ನಿಮ್ಗೆ ಅಂದ್ರೆ ಎಷ್ಟೇ ಸೈಜ್ ಬೇಕಾದ್ರೂ ನಾವು ಮಾಡಿ ಅಲ್ಲಿ ಇನ್ಸ್ಟಾಲ್ ಮಾಡಿ ಅಲ್ಲಿ ಜಾಯಿಂಟ್ ಮಾಡಿ ಮತ್ತೆ ಏನಿದೆ ಇಂಟೀರಿಯರ್ ಕೆಲಸನ ಫಿನಿಶ್ ಮಾಡಿ ಅಲ್ಲಿ ಇದು ಮಾಡಬಹುದು. ಸೊ ನೀವು ಬೇಸಿಕಲಿ ಈ ಶಿಪ್ಪಿಂಗ್ ಕಂಟೈನರ್ ಯೂಸ್ ಮಾಡಲ್ಲ? ಶಿಪ್ಪಿಂಗ್ ಕಂಟೈನರ್ ಯೂಸ್ ಮಾಡಲ್ಲ. ಇದು ನಮ್ದು ಪ್ರಿಫ್ಯಾಬ್. ನೀವು ಯಾವ ಸೈಜ್ ಬೇಕು ಯಾವ ರೀತಿ ಬೇಕು ಎಲ್ಲ ಸಿಗುತ್ತೆ. ಸಿಗುತ್ತೆ. ಅಂಡ್ ಯಾವ ಕ್ವಾಲಿಟಿ ಕಬ್ಬಿಣ ಯೂಸ್ ಮಾಡ್ತೀರಾ ನೀವು ಹೇಳಿ ಸರ್? ಇದು ಬಂದು ನಾವು CR ಯೂಸ್ ಮಾಡ್ತೀವಿ. ಓಕೆ. CR ಅಲ್ಲಿ ಕಂಪ್ನಿ ಬ್ರಾಂಡೆಡ್ ಇರುತ್ತೆ. JSW ಆಗಲಿ MPL ಆಗಲಿ ಟಾಟಾ ಎಲ್ಲ ಬ್ರಾಂಡೆಡ್ ಮೆಟೀರಿಯಲ್. ಒಳ್ಳೆ ಬ್ರಾಂಡೆಡ್ ಬ್ರಾಂಡೆಡ್ ಇರುತ್ತೆ. ಓಕೆ. ಆಮೇಲೆ ನಮ್ದೇನಂದ್ರೆ ಇಲ್ಲಿ ಬೇರೆಯವ್ರ ತರ ನಾವು ಸುಳ್ಳು ಹೇಳೋದಾಗ್ಲಿ ಅಥವಾ ಏನೋ ಒಂದ್ ಹೇಳಿ ಏನೋ ಹಾಕೋದಿಲ್ಲ. ನಮ್ದು ಇಲ್ಲಿ ಓಪನ್ ಮಾರ್ಕೆಟ್ ಇರುತ್ತೆ. ಓಕೆ. ನೀವೇ ಬಂದಿದ್ದೀರಾ ಡೈರೆಕ್ಟ್ ಆಗಿ ನೋಡ್ತಾ ಇದ್ದೀರಾ? ಹೌದು ಹೌದು ಹೌದು. ಹಾಗೆ ಕಸ್ಟಮರ್ಸ್ ಕೂಡ ಡೈರೆಕ್ಟ್ ಆಗಿ ಬಂದು ವಿಸಿಟ್ ಮಾಡಬಹುದು. ಸ್ಟ್ರಕ್ಚರ್ ನೋಡಬಹುದು. ಸ್ಟ್ರಕ್ಚರ್ ಇಂದ ಕೊನೆವರೆಗೂ ನೋಡಬಹುದು. ಡೈಲಿ ಬಂದು ವೀಕ್ಷಕರು ಬರಬಹುದಿಲ್ಲ ಇಲ್ಲಿ? ಅವ್ರು ಡೈಲಿ ಮುಗಿಯೋವರೆಗೂ ಬಂದ್ರು ಯಾರು ಅಬ್ಜೆಕ್ಷನ್ ಮಾಡಲ್ಲ. ತೊಂದ್ರೆ ಇಲ್ಲ ಅಂತ ಅವ್ರಿಗೆ ಏನೇ ಡೌಟ್ ಇದ್ರೆ ಕೇಳ್ಬೋದು. ಕೇಳ್ಬೋದಾ? ಆ ರೀತಿ ಇದೆ. ಸರಿ. ನಾವು ಅಬ್ಜೆಕ್ಷನ್ ಆಗಲಿ ಇಲ್ಲ ನಾವೊಂದು ಹೇಳಿ ನೀವೊಂದು ಮಾಡೋದು ಆ ಥರ ಇಲ್ಲ ನಮ್ಮಲ್ಲಿ. ಓಕೆ. ಓಪನ್ ಇರೋದ್ರಿಂದ ನೀವು ಯಾವಾಗ ಬೇಕಾದ್ರೂ ನೋಡ್ಬೋದು ನಿಮ್ಮ ಕೆಲಸ, ಯಾವಾಗ ಬೇಕಾದ್ರೂ ಚೆಕ್ ಮಾಡ್ಕೊಬೋದು. ಸೂಪರ್ ಸರ್. ಇದು ಕೆಲಸ ಮುಗಿಯೋವರೆಗೂ ನೀವು ಬಂದರೂ ಯಾರು ಅಬ್ಜೆಕ್ಷನ್ ಮಾಡಲ್ಲ, ಯಾಕೆ ಬರ್ತೀರ ಅಂತ ಕೇಳಲ್ಲ. ಸೂಪರ್. ಸರಿ ಸರ್. ನಿಮ್ಗೆ ಯಾವುದು ಡೌಟ್ ಆಗಲಿ ಇಲ್ಲ ಯಾವನೋ ಏನು ಹೇಳ್ಬಿಟ್ಟು ಏನೋ ಒಂದು ಮಾಡಿ ಮೋಸ ಮಾಡ್ತಾರನ್ನೋ ಇದಿಲ್ಲ ನಿಮಗೆ. ಓಕೆ ಓಕೆ. ಸೊ ಪ್ರತಿಯೊಂದು ಓಪನ್ ಸ್ಪೇಸ್ ಇರುತ್ತೆ ನಮ್ದು. ಸೂಪರ್ ಸರ್. ಏನೇ ಬೇಕಾದ್ರೂ ಬಂದು ನೀವು ಡೈರೆಕ್ಟಾಗಿ ಕೇಳ್ಬೋದು. ಅದನ್ನ ಡೀಟೇಲ್ಸ್ ಕೇಳ್ಕೊಬೋದು, ಡೀಟೇಲ್ಸ್ ತೊಗೊಬೋದು. ಎಂಡಿಂಗ್ವರೆಗೂ ನೀವು ಯಾರು ಅಬ್ಜೆಕ್ಷನ್ ಇಲ್ಲ. ಕರೆಕ್ಟ್ ಸರ್. ನಿಮ್ದು ಪ್ರಾಡಕ್ಟ್ ಮುಗಿದ ಮೇಲೆ ಹ್ಯಾಂಡ್ ಓವರ್ ಮಾಡೋವರೆಗೂ ಕೂಡ ಯಾರು ಅಬ್ಜೆಕ್ಷನ್ ಮಾಡಲ್ಲ, ಇಲ್ಲ ಬರಬಾರ್ದು, ಇಲ್ಲ ಇವತ್ತೇ ಬರಬೇಕು, ಆ ಥರ ಏನು ರೂಲ್ಸ್ ಇಲ್ಲ. ಏನು ತೊಂದರೆ ಇಲ್ಲ. ನೀವು ಡೈಲಿ ಬಂದು ನೀವು ನೋಡ್ಕೊಂಡು ಹೋಗ್ಬೋದು, ಯಾರು ಅಬ್ಜೆಕ್ಷನ್ ಮಾಡಲ್ಲ. ಸೂಪರ್. ಏನೇ ಡೌಟು ಅಥವಾ ಎಕ್ಸ್ಟ್ರಾಸ್ ಏನಾದರೂ ಚೇಂಜಸ್ ಮಾಡಬೇಕು ಪ್ರತಿಯೊಂದು ಕೂಡ ಇರುತ್ತೆ. ಸೊ ನಾವು ಮಾಡಿಫಿಕೇಶನ್ ಮಾಡ್ಕೋಬಹುದು. ಮಾಡಿಫಿಕೇಶನ್ ಮಾಡ್ಬೋದು. ಓಕೆ. ಬಟ್ ಅದು ಸ್ಟೆಪ್ ಇರುತ್ತೆ, ಆ ಸ್ಟೆಪ್ ಒಳಗಡೆ ನೀವು ಬಂದರೆ ಅದನ್ನು ಮಾಡಿಫಿಕೇಶನ್ ಮಾಡಿ ನಾವು ಅದನ್ನು ಚೇಂಜಸ್ ಮಾಡ್ಕೊಡ್ಬೋದು. ಓಕೆ ಸರ್. ಇವಾಗ ಏನು ತೋರಿಸ್ತಾ ಇದ್ರ ನಮಗೆ ಇಲ್ಲಿ ಸರ್? ಇವಾಗ ನೀವೇನು ಸೇಮ್ ನೋಡಿದಿರಾ, ನಾವು ಚಿಕ್ಕಬಳ್ಳಾಪುರ ಇಸಾ ಫೌಂಡೇಶನ್ ಏನು ಕೊಡ್ತಾ ಇದ್ದೀವಿ ಬಂಕ್ ಹೌಸಸ್, ನಿಮಗೆ ಇನ್ಸುಲೇಷನ್ ಬಗ್ಗೆ ತೋರಿಸಿಲ್ಲ, ಹೊರಗಡೆ ಯಾವ ಥರ ಇದೆ ಅಂತ, ಮೇಲೆ ಮಾತ್ರ ನೋಡಿದ್ದೀರಾ? ಹೌದು. ಸೊ ಇನ್ಸುಲೇಷನ್ ಮತ್ತೆ ಯಾವ ರೀತಿ ಬರುತ್ತೆ ಅದನ್ನು ನಾನು ತೋರಿಸ್ಕೊಡ್ತೀನಿ ಸರ್. ಹೋಗೋಣ. ಇದು ಕನ್ಸ್ಟ್ರಕ್ಷನ್ ಹಂತದಲ್ಲಿ ಇರುವಂತದ್ದು ಅಲ್ವಾ ಇದು? ಇವಾಗ ಸ್ಟಾರ್ಟಿಂಗ್ ಮಾಡ್ತಾ ಇದ್ದಾರೆ ನೋಡಿ, ಇದು MS ಸ್ಟ್ರಕ್ಚರ್ ಆದ್ಮೇಲೆ ನಾವು. ಓಕೆ. ಸೊ ಇದ್ರ ಮೇಲೆ ನಾವು ಗ್ಲಾಸ್ ವೂಲ್ ಇನ್ಸುಲೇಷನ್ ಮಾಡ್ತೀವಿ. ಇದು ಗ್ಲಾಸ್ ವೂಲ್ ಅಂತನಾ? ಗ್ಲಾಸ್ ವೂಲ್ ಅಂತ ಹೇಳ್ತಾರೆ. ಇದಕ್ಕೆ ಏನ್ ಪ್ರಯೋಜನ ಇದೆ? ಇದು ಹೀಟ್ ಕನ್ಸಿಸ್ಟ್ ಮಾಡುತ್ತೆ. ಇದನ್ನ ಎಲ್ಲ ಕಡೆ ಹಾಕ್ತೀರಾ ಸರ್ ಇದು? ಹೌದು. ಎಲ್ಲೂ ಬಿಡದಂಗ ಹಾಕ್ತೀರ? ಸೈಡ್ ಅಲ್ಲಿ, ಟಾಪ್ ಅಲ್ಲಿ, ಪ್ರತಿಯೊಂದು ಸೈಡ್ ಅಲ್ಲಿ, ವಾಲ್ ಅಲ್ಲಿ, ವಾಲ್ ಸೈಡ್ಗೆ ಮತ್ತೆ ಟಾಪ್ ಅಲ್ಲಿ. ಯಾಕೆಂದ್ರೆ ಇದು ಬಂದು ಹೀಟ್ ಕಂಟ್ರೋಲ್ ಮಾಡುತ್ತೆ. ಕರೆಕ್ಟ್. ಸೊ ನಿಮ್ಗೆ ಜಾಸ್ತಿ ಹೀಟ್ ಆದಾಗ ಅದು ಕಂಟ್ರೋಲಿಂಗ್ ಇರೋದ್ರಿಂದ, ಇಲ್ಲಾಂದ್ರೆ MS ತುಂಬಾ ಹೀಟ್ ಇರುತ್ತೆ. ಹೌದು ಹೌದು. ಸೊ ನೀವು ಪೂರ್ವಕ್ಕೂ ಆಗಲ್ಲ, ಆಫೀಸ್ ಆಗಲಿ ಅಥವಾ ಮನೆ ಇದಾಗಲಿ. ಹೌದು ಹೌದು. ಅದರಿಂದ ನಾವು ಅದಕ್ಕೆ ಹೀಟ್ ಕಂಟ್ರೋಲಿಂಗ್ ಇಲ್ಲಿ ಅಂತ ಗ್ಲಾಸ್ ವೂಲ್ ನ ಯೂಸ್ ಮಾಡ್ತೀವಿ. ಈ ತರ ಯೂಸ್ ಮಾಡ್ತೀರಾ? ಈ ತರ ಯೂಸ್ ಮಾಡ್ತೀವಿ. ಆದ್ಮೇಲೆ ವಾಲ್ ಥಿಕ್ನೆಸ್ ಕೂಡ ಅದೇ ಯೂಸ್ ಮಾಡ್ತೀವಿ, ಸೇಮ್ ವಾಲ್ ಅಲ್ಲೂ ಹಾಕಿರ್ತೀರಾ? ಹೌದು. ಅಂಡ್ ಇದು ಫ್ಲೈ ಅಲ್ವಾ ಇದು? ಇದು ಕಮರ್ಷಿಯಲ್ ಫ್ಲೈ ಹಾಕ್ತೀವಿ. ಅದ್ರ ಮೇಲೆ ನಾವು ಜಿಪ್ಸಮ್ ಹಾಕ್ತೀವಿ. ಒಳ್ಳೆ ಕ್ವಾಲಿಟಿ ಫ್ಲೈ ಯೂಸ್ ಮಾಡ್ತೀರಾ ಸರ್? ಪ್ರತಿಯೊಂದು ಬ್ರಾಂಡೆಡ್. ಬ್ರಾಂಡೆಡ್. ನಾನು ನಿಮ್ಗೆ ಅದೇ ಹೇಳಿದ್ದು ಫಸ್ಟೇನೆ, ನೀವು ಬಂದು ಚೆಕ್ ಮಾಡಬಹುದು ಇನ್ಸುಲೆನ್ಸ್ ನಿಮ್ಮ ಪ್ರಾಡಕ್ಟ್ ಮುಗಿಯೋವರೆಗೂ. ಹೌದು ಹೌದು. ಯಾರು ಇಲ್ಲ ನಾವು ಒಂದು ಹೇಳ್ಬಿಟ್ಟು ನೀವು ಬರಬೇಡಿ ಅಂತ ನಾವೇನೋ ಮಾಡಿ ನಿಮ್ಗೆ ಕೊಟ್ಬಿಡೋದು, ಒಳಗಡೆ ಏನೋ ಹಾಕಿದೀವಿ ಆ ಥರ ಇಲ್ಲ ನಮ್ಮ ಹತ್ರ. ಓಕೆ ಓಕೆ. ನಮ್ದು ಬಂದು ಓಪನ್ ಮಾರ್ಕೆಟಿಂಗ್. ಓಕೆ ಓಕೆ. ಕಸ್ಟಮರ್ಸ್ ಯಾರೇ ಬಂದರೂ ಕೂಡ ಏನೇ ಬಂದರೂ ಏನೇ ಡೌಟ್ ಇದ್ರು ಕೇಳ್ಬೋದು. ಸರಿ. ಅವ್ರ ಪ್ರಾಡಕ್ಟ್ನ ನೋಡ್ಬೋದು. ನೋಡ್ಬೋದು ಅಂತ. ಕೊನೆವರೆಗೂ ಆ ಥರ ಏನು ಅಬ್ಜೆಕ್ಷನ್ ಮಾಡಲ್ಲ. ನೀವು ಪ್ರಾಡಕ್ಟ್ನ ಬಂದು ನೋಡಿ ಏನೇ ಅಬ್ಜೆಕ್ಷನ್ ಅಥವಾ ಏನೇ ನಿಮ್ಮದು ಕ್ವಾಲಿಟಿ ಆಗಲಿ ಪ್ರತಿಯೊಂದು ನೀವು ಚೆಕ್ ಮಾಡಬೇಕಂದ್ರೆ ಧಾರಾಳವಾಗಿ ಬಂದು ಚೆಕ್ ಮಾಡ್ಬೋದು. ಏನೇ ಅಬ್ಜೆಕ್ಷನ್ಸ್ ಇದ್ರೆ ನೀವು ಕೇಳ್ಬೋದು. ಕೇಳ್ಬೋದಾ? ಸರ್ ಎಲ್ಲ ನೋಡ್ಕೊಂಡು ಬಂದ್ವಿ. ಸರಿ ಸರ್. ನಂದು ಕೆಲವೊಂದು ಡೌಟ್ಸ್ಗಳಿದೆ ಸರ್. ಕೇಳಿ ಸರ್. ಸೊ ಮೊದಲೇದಾಗಿ ಮಳೆ ಬಂದಾಗ ಲೀಕೇಜ್ ಏನಾದರೂ ಆಗುತ್ತಾ? ಸರ್ ಖಂಡಿತ ಇಲ್ಲ. ಈಗ ನಾವೇನು ತೋರಿಸಿದ್ದೀವಿ ನಿಮಗೆ ಟಾಪಲ್ಲಿ
ಸೀಲಿಂಗ್ ಅಲ್ಲಿ ನಾವು ಕ್ಲೋಸಿಂಗ್ ಮಾಡಿರ್ತೀವಿ. ಸರಿ, ಎಮ್ ಎಸ್ ಸೀಟ್ ಇರುತ್ತೆ, ಆ ಎಮ್ ಎಸ್ ಸೀಟ್ ಮೇಲೆ ನಾವು ತಾರ್ ಸೀಟ್ ಅಂತ ಹಾಕ್ತೀವಿ, ನಿಮ್ಗೆ ಗೊತ್ತಿರಬಹುದು. ಹೌದು, ಕರೆಕ್ಟ್. ಮತ್ತೆ ಬ್ಲಾಕ್ ಪೇಂಟ್ ಕೂಡ ಹೊಡಿತೀವಿ. ಸರಿ, ಮತ್ತೆ ಅದನ್ನ ನಾವು ಮೆಟಲ್ ಪೇಸ್ಟ್ ಇಂದ ಕ್ಲೋಸಿಂಗ್ ಮಾಡ್ತೀವಿ ಜಾಯಿಂಟ್ ಅಲ್ಲಿ. ಸರಿ, ವೆಲ್ಡಿಂಗ್ ಮಾಡಿರ್ತೀವಿ ಜಾಯಿಂಟ್ ಗೆ, ಅದಾದ ನಂತರ ಬ್ಲಾಕ್ ಪೇಂಟ್ ಹೊಡಿತೀವಿ. ಸರಿ, ಬ್ಲಾಕ್ ಪೇಂಟ್ ಅದು ಈಟ್ ಇದರಿಂದ ಕಂಟ್ರೋಲಿಂಗ್ ಮಾಡುತ್ತೆ, ಪ್ಲಸ್ ಮಳೆ ಯಾವುದು ಬರಲ್ಲ, ಮಳೆ ಬಂದರೂ ಅದು ಲೀಕೇಜ್ ಆಗಲ್ಲ. ಪ್ಲಸ್ ನಿಮ್ಗೆ ಅಲ್ಲಿ ನೋಡಬಹುದು, ನಾವು ಅಲ್ಲಿ ಒಂದು ವಾಟರ್ ಗಟರ್ ಕೊಟ್ಟಿರ್ತೀವಿ. ಹೌದು, ಕರೆಕ್ಟ್. ಸೊ ನೀರು ಬಿದ್ದಿದ್ದು ಆ ವಾಟರ್ ಗಟರ್ ಇಂದ ಮುಂದೆ ಎಂಡಿಂಗ್ ಅಲ್ಲಿ ಎಡ್ಜ್ ಅಲ್ಲಿ ಬಿಡುತ್ತೆ. ಸೊ ಹೋಗ್ಬಿಡುತ್ತೆ, ಹೋಗ್ಬಿಡುತ್ತೆ. ಸೊ ನಾವು ಸಪರೇಟ್ ಆಗಿ ಗಟರ್ ಹಾಕೋಬೇಕಂತ ಏನಿಲ್ಲ, ಗಟರ್ ನಾವೇ ಹಾಕೊಟ್ಟಿರ್ತೀವಿ. ಇನ್ಸ್ಟಾಲ್ಡ್, ಇನ್ಸ್ಟಾಲ್ಡ್ ಎವ್ರಿಥಿಂಗ್. ಆಮೇಲೆ ಇನ್ನೊಂದು ಲೈಕ್ ಇದು ರಸ್ಟ್ ಬರುವಂತದ್ದು ಆ ತರ ಏನಾದ್ರು, ಅದಕ್ಕೋಸ್ಕರ ನಾವು ಪೇಂಟ್ ಹೊಡಿಯೋದು. ಇವಾಗೇನು ನಾವು ಪೇಂಟ್ ಹೊಡಿತೀವಿ, ರಸ್ಟ್ ಬರಲ್ಲ. ನಾನು ನಿಮಗೆ ಮೊದಲೇ ಹೇಳಿದಾಗೆ ಇಯರ್ಲಿ ಅಥವಾ ಟೂ ಇಯರ್ಲಿ ಒನ್ಸ್ ನೀವು ಪೇಂಟ್ ಹೊಡೆದ್ರೆ ಅವಾಗ ರಸ್ಟಿಂಗ್ ಆಗಲಿ ಅಥವಾ ಲೀಕೇಜ್ ಪ್ರಾಬ್ಲಮ್ ಏನು ಬರಲ್ಲ. ಏನು ತೊಂದರೆ, ಮನೆ ನೀವು ಹೇಗೆ ಮೇಂಟೈನ್ ಮಾಡ್ತೀರಾ ಅದೇ ರೀತಿ ಇದು ಕೂಡ. ಓಕೆ ಓಕೆ ಓಕೆ, ಇದು ಬಂದು ಪೋರ್ಟಬಲ್ ಅಷ್ಟೇ, ಬಟ್ ಎವ್ರಿಥಿಂಗ್ ಇಸ್ ಸೇಮೇ. ಸೊ ನೀವು ಯಾವ ರೀತಿ ಮನೆನ ಮೇಂಟೈನ್ ಮಾಡಿ ಯಾವ ರೀತಿ ಕ್ಲೀನಾಗಿ ಇಟ್ಕೊಳ್ತೀವಿ ಅದೇ ರೀತಿ ಇದಿಟ್ಟರೆ ನೀವು 15-20 ಇಯರ್ಸ್ ಆರಾಮಾಗಿ ಇಟ್ಕೊಬಹುದು. ಇಟ್ಕೋಬಹುದು ಅಂತ ಖಂಡಿತ. ಮತ್ತೆ ಇದ್ರಲ್ಲಿ ಇನ್ನೊಂದು ಆಪ್ಷನ್ ಏನು ನಿಮ್ಗೆ ಅಂದ್ರೆ, ಇದು ಬಂದು ಫ್ರೀ ಫೈಬರ್ದಿಂದ ಎಮ್ ಎಸ್ ಎಲ್ ಮಾಡೋದ್ರಿಂದ ಸಪೋಸ್ ನೀವು ಒಂದು 5 ಇಯರ್ಸ್ ಅಥವಾ 10 ಇಯರ್ಸ್ ಯೂಸ್ ಮಾಡಿದೀರಾ, ಒಂದು 5 ಲ್ಯಾಕ್ ಅಥವಾ 10 ಲ್ಯಾಕ್ ಖರ್ಚು ಮಾಡಿ, ನಮಗೆ ನಿಮಗೆ ಬೇಡ ಅಂದ್ರೆ ಕೂಡ ನಾಳೆ ಯಾರಿಗಾದ್ರು ಸೇಲ್ ಮಾಡಬಹುದು. ಸೆಕೆಂಡ್ ಅಲ್ಲಿ ಸೆಕೆಂಡ್ ಸೇಲ್ ಮಾಡ್ಬೋದಾ? ಖಂಡಿತ ಸೇಲ್ ಆಗುತ್ತೆ, ಸೇಲ್ ಆಗುತ್ತೆ, ಬೇಡಿಕೆ ಇದೆ, ಬೇಡಿಕೆ ಇದೆ. ಓಕೆ ಓಕೆ, ಯಾಕಂದ್ರೆ ಈಗ ನನಗೆ ಬೇಕು ಟೆಂಪ್ರವರಿಯಾಗಿ, ನಾನು ಹೊಸದ್ ಮಾಡಿಸಿ ಹಾಕೋದು, ನಿಮ್ಮ ಹತ್ರ ಸೆಕೆಂಡ್ ತಗೊಂಡ್ರೆ ಅದೇ ಯೂಸ್ ಆಗುತ್ತೆ. ಕರೆಕ್ಟ್ ಆಗಿ ಕಂಡೀಷನಲ್ ಆಗಿದ್ರೆ, ಹೌದು, ನೀವು ಗಾಡಿ ಸೆಕೆಂಡ್ ತಗೊಳ್ಳಲ್ವಾ? ಹೌದು, ಹಾಗೇನೆ ಇದು ಕೂಡ ಸೆಕೆಂಡ್ ಯಾರಾದ್ರೂ ಯೂಸ್ ಮಾಡ್ಕೊಬಹುದು. ಸೆಕೆಂಡ್ ಮಾರ್ಕೆಟ್ ಇದೆ, ಸೆಕೆಂಡ್ ಮಾರ್ಕೆಟ್ ಇದೆ. ಆಮೇಲೆ ಪೇಂಟ್ ಒಂದು ಬಿಟ್ಟು ಇನ್ನೇನು ಮೇಂಟೆನ್ಸ್ ಬರುತ್ತೆ ನಮಗೆ? ಮೇಂಟೆನೆನ್ಸ್ ಏನು, ಇಂಟೀರಿಯರ್ ಏನಿದೆ ನಿಮಗೆ ಸೇಮ್ ಮನೆ ರೀತಿನೇ, ಏನು ಮೇಂಟೆನ್ಸ್ ಕ್ಲೀನಾಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಮುರಿದಾಕ್ಬಿಟ್ರೆ ಕಟ್ ಆಗೋಗುತ್ತೆ ಅದು. ಆ ತರ ಅದು ಪ್ಲಂಬಿಂಗ್ ಆಗಲಿ, ಎಲೆಕ್ಟ್ರಿಕ್ ಅಥವಾ ಬ್ಲೈ ಬೋರ್ಡ್ಸ್, ಪ್ರತಿಯೊಂದು ಲೈಟ್ ಸ್ವಿಚ್ ಎಲ್ಲ ನಾವು ಕ್ಲೀನಾಗಿ ಇಟ್ಕೊಂಡ್ರೆ ಕ್ಲೀನಾಗಿ ಇರುತ್ತೆ. ಕರೆಕ್ಟ್ ಆಗಿ ಹೇಳಿದ್ರೆ ಡ್ಯಾಮೇಜ್ ಮಾಡಿದ್ರೆ ಡ್ಯಾಮೇಜ್ ಎಲ್ಲದೂ ಆಗುತ್ತೆ, ಮನೆಯಲ್ಲೂ ಆಗುತ್ತೆ ಇಲ್ಲೂ ಆಗುತ್ತೆ, ಅದು ನಮ್ಮ ಮೇಲೆ ಯಾವ್ದೇ ರೀತಿ ಡಿಪೆಂಡಿಂಗ್ ಇರುತ್ತೆ, ಇರೋದಿಲ್ಲ ಅಂತ ಹೇಳ್ತಾರೆ. ಓಕೆ, ಆಮೇಲೆ ಇನ್ನೊಂದು ಕ್ವೆಶನ್, ಇದನ್ನ ಇಟ್ಕೊಳ್ಳೋದಕ್ಕೆ ಪರ್ಮಿಷನ್ ಏನಾದ್ರೂ ಬೇಕಾ? ಗವರ್ಮೆಂಟ್ ಪರ್ಮಿಷನ್ ಇಲ್ಲ, ಇದು ಬಂದು ಟೆಂಪ್ರವರಿ ಫ್ರೀ ಪೇಬರ್ಸ್. ಸೊ ಇದು ಟೆಂಪ್ರವರಿ ಹೌಸ್ ಇರೋದ್ರಿಂದ ಇದಕ್ಕೆ ಯಾವುದು ಪರ್ಮಿಟ್ ಆಗಲಿ, ಪರ್ಮಿಟ್ ಆಗಲಿ ಅಥವಾ BBMP ಅಥವಾ ನೀವು ಔಟ್ಸೈಡ್ ಆದರೂ ಕೂಡ ಗೌರ್ಮೆಂಟಿಂದ ತೊಗೊಬೇಕು ಪರ್ಮಿಷನ್ ಲೆಟರ್, ಅದೇನಿಲ್ಲ. ಯಾಕೆಂದ್ರೆ ಇದು ಬಂದು ಟೆಂಪ್ರವರಿ ಹೌಸ್, ನೀವು ಟೆಂಪ್ರವರಿ ಟೆಂಟ್ ಏನು ಹಾಕುತ್ತೆ ಆ ರೀತಿ ಆ ರೀತಿ ಮಾಡುವಂಥ. ಸೊ ಇದ್ರ ಯಾವುದು ಟ್ಯಾಕ್ಸ್ ಆಗಲಿ ಯಾವುದು ನಿಮ್ಗೆ ಬರಲ್ಲ, ಟ್ಯಾಕ್ಸ್ ಇಲ್ಲ, ಪರ್ಮಿಷನ್ ಬೇಕಾಗಿಲ್ಲ. ಓಕೆ, ನಾವು ಏನು ಮನೆ ಕರೆಂಟ್ ಇರುತ್ತೆ ಅದನ್ನ ಇದಕ್ಕೆ ಕೊಟ್ಕೋಬಹುದಾ? ಹೌದು, ಕೊಟ್ಕೊ. ಅದಕ್ಕೆ ನಾವು KBR ಏನು ಅಬ್ಜೆಕ್ಷನ್ ಮಾಡಿ, ಅಬ್ಜೆಕ್ಷನ್ ಬರ್ತಿಲ್ಲ. ಬೇಕಂದ್ರೆ ಮೀಟರ್ ಇಟ್ಕೊಬಹುದು ಸಪ್ರೇಟ್ ಆಗಿ, ಇಲ್ಲ ಬೇಡ ನಮಗೆ ಟೆಂಪ್ರವರಿಗೋಸ್ಕೊಂಡ್ರೆ ನೀವೇನು ನಿಮ್ಮ ಹತ್ರ ಮೀಟರ್ ಇರುತ್ತೆ ಅದನ್ನೇ ಕಂಟಿನ್ಯೂ ಆಗಿ ಹೇಳ್ಕೊಬಹುದು, ಹೇಳ್ಕೊಬಹುದು ಅಂತ. ಅದೇನು ಅಬ್ಜೆಕ್ಷನ್ ಬರಲ್ಲ. ಓಕೆ ಓಕೆ, ಯಾಕಂದ್ರೆ ಇದು ಬಂದು ಟೆಂಪ್ರವರಿ ಹೌಸಸ್. ಸೊ ಟೆಂಪ್ರವರಿ ಇದ್ದಾಗ ನೀವು ಯಾವುದೋ ಟೆಂಪ್ರವರಿ ಲೆಕ್ಕನೇ ಬರುತ್ತೆ. ಓಕೆ ಓಕೆ, ನೀವು ಸಪ್ರೇಟ್ ಆಗಿ ಅದು ಪರ್ಮನೆಂಟ್ ಆಗಿ ನಾನು ಟ್ಯಾಕ್ಸ್ ಕಟ್ಟಬೇಕು ಅಥವಾ ನೀವು ಸಪ್ರೇಟ್ ಬೋರ್ಡ್ ತೊಗೊಬೇಕು ಆ ಥರ ಯಾವುದು ಅಬ್ಜೆಕ್ಷನ್ ಇಲ್ಲ, ಅಬ್ಜೆಕ್ಷನ್ ಇರೋದಿಲ್ಲ. ಆಮೇಲೆ ಇನ್ನೊಂದು ಕ್ವಶನ್, ತಾವು ಓನ್ಲಿ ಬೆಂಗಳೂರು ಮಾತ್ರ ಸರ್ವಿಸ್ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ಈ ಥರ ಡೆಲಿವರಿ? ಸರ್, ನಮ್ದು ಆಲ್ ಇಂಡಿಯಾ ಇದೆ. ಆಲ್ ಇಂಡಿಯಾ? ಹೌದು. ಓಕೆ ಓಕೆ, ನಮ್ದು ಬಂದು ಬ್ರಾಂಚಸ್ ಇದು ಬೆಂಗಳೂರು ಹೆಡ್ ಆಫೀಸ್, ನಮ್ದು ಬಂದು ಹೈದರಾಬಾದ್ ಇದೆ, ಆಂಧ್ರಪ್ರದೇಶ್ ಇದೆ, ಕರ್ನೂಲ್ ಇದೆ, ಪ್ಲಸ್ ಡೆಲ್ಲಿ ಕೂಡ ಇದೆ, ಕೇರಳ ಇದೆ. ಸೊ ನಿಮ್ಗೆ ಎಲ್ಲಿ ಬೇಕಾದ್ರೂ, ನಾವು ಇವಾಗ ನಾವು ಬಿಡದಿ ಟೊಯೋಟಾ ದೊಡ್ಡ ದೊಡ್ಡ ಕಂಪ್ನಿ ಕೊಟ್ಟಿದ್ವಿ. ಹೌದು, ಬಿಲ್ಡರ್ಸ್ ಬಂದು ದೊಡ್ಡ ದೊಡ್ಡ ಪ್ರೆಸ್ಟೀಜ್ ಆಗಲಿ ಟೊಯೋಟಾ ಅವ್ರಿಗೆ ಆಗಲಿ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗೆ ಸಪ್ಲೈ ಮಾಡಿದ್ವಿ. ಮಧ್ಯಪ್ರದೇಶ, ಕಲ್ಕತ್ತಾ. ಲಾಸ್ಟ್ ವೀಕ್ ತಾನೇ ನಾವು ಕಲ್ಕತ್ತಾ ಟೊಯೋಟಾ ಕಂಪ್ನಿಗೆ ಟಾಯ್ಲೆಟ್ ಇಶ್ಯೂ ಮಾಡಿದ್ವಿ, ACP ಕ್ಯಾಬಿನ್. ಸೊ ಟಾಯ್ಲೆಟ್ ಜಾಸ್ತಿ ಹೋಗುತ್ತಲ್ವಾ ಇಲ್ಲಿ? ಟಾಯ್ಲೆಟ್ ಕ್ಯಾಬಿನ್ ಮತ್ತೆ ಇದು ಕಾರ್ಪೊರೇಟ್ ಆಫೀಸ್ ಇಂಟೀರಿಯರ್ ಏನಿದೆ, ಬಂಕ್ ಫಾರ್ಮ್ ಸೆಕ್ಯೂರಿಟಿ ಕ್ಯಾಬಿನ್ಸ್. ಹೌದು, ಮತ್ತೆ ಫಾರ್ಮ್ ಹೌಸ್ ಇವಾಗ ಜಾಸ್ತಿ ಇದೆ. ಇವಾಗ ಜಾಸ್ತಿ ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮ್, ಯಾಕಂದ್ರೆ ಈಗ ಫಾರ್ಮ್ ಹೌಸಸ್ ಎಲ್ಲ ಕಡೆ ಇರೋದು ಒಂಥರ ಟ್ರೆಂಡ್. ಇವಾಗ ಟ್ರೆಂಡ್ ಆಗಿಬಿಟ್ಟಿದೆ, ಫಾರ್ಮ್ ಲ್ಯಾಂಡ್ ತಗೊಂತಾರೆ, ಈ ತರ ಅದೊಂದು ತಗೊಂಡೋಗಿ ಇಟ್ಬಿಟ್ರೆ ಮುಗೀತು, ನೀವು ಯಾವಾಗ ಬೇಕಾದ್ರೂ ಹೋಗಿ ಸ್ಟೇ ಮಾಡಬಹುದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಟೆಂಪ್ರವರಿ ಇಟ್ಕೊಬಹುದು. ಓಕೆ ಓಕೆ, ಇದ್ರಲ್ಲಿ ಇನ್ನೊಂದು ಆಪ್ಷನ್ ನಿಮ್ಗೆ ಏನಂದ್ರೆ ಮೇಜರ್, ಸಪೋಸ್ ನೀವು ಸೇಲ್ ಮಾಡಕ್ ಆಗಿಲ್ಲ, ನಾವು ಯಾರನ್ನ ಹುಡ್ಕೊಂಡು ಹೋಗೋಣ, ಎಲ್ಲಿ ಕೊಡೋದು ಅಂತ ಗೊತ್ತಿಲ್ಲ, ನೀವು ಅದನ್ನ ಸ್ಕ್ರಾಪ್ ಮಾಡಿ ಸೇಲ್ಗೆ ಹಾಕಿದ್ರು ಕೂಡ, ಗುಜರಿಲಿ ಹಾಕಿದ್ರು ನಿಮಗೆ ವ್ಯಾಲ್ಯೂ ಇದೆ, 50% ಬಂದೇ ಬರುತ್ತೆ. 50% ಬಂದೇ ಬರುತ್ತೆ, ಬಂದು ನಿಮಗೆ 80% MS ಸ್ಟ್ರಕ್ಚರೇ ಇರೋದು. ಇನ್ 20% ಮಾತ್ರ ಇಂಟೀರಿಯರ್ ಪ್ಲೈ ಆಗಲಿ ಬೇರೆ ಒಂದು ಮಟೀರಿಯಲ್ಸ್ ಇರೋದು. ಸೊ ನಾಳೆ ನೀವು ಸ್ಕ್ರಾಪ್ ಹಾಕಿದ್ರು ಕಬ್ಬಣ ನಿಮಗೆ ಗೊತ್ತು ಎಷ್ಟು ರೇಟ್ ಸಿಗುತ್ತೆ, ಒಳ್ಳೆ ರೇಟ್ ಇದೆ ಸರ್. ಸೊ ನೀವು ನಾಳೆ ಸ್ಕ್ರಾಪ್ ಹಾಕಿದ್ರು ನಿಮ್ಗೆ ಮಿನಿಮಮ್ ದುಡ್ಡು ಅಂತ ಬಂದ್ಬಿಡುತ್ತೆ, ಬಂದೇ ಬರುತ್ತೆ ಅಂತ ಹೇಳ್ತೀರ. ಆಲ್ಮೋಸ್ಟ್ ನಿಮಗೆ 60-70% MS ಸ್ಕ್ರಾಪ್ ದುಡ್ಡೇ ಬರುತ್ತೆ, ನೀವು ಸೇಲ್ ಮಾಡಕ್ ಆಗಿಲ್ಲ ಅಂದ್ರು. ಓಕೆ, ಆಮೇಲೆ ಓಕೆ, ನನ್ನ ಲಾಸ್ಟ್ ಕ್ವಶನ್ ಏನಂತಂದ್ರೆ ಪ್ರೈಸಿಂಗ್ ಮತ್ತೆ ಮಾಡೋಕೆ ತಗೊಳ್ಳುವಂತಹ ಟೈಮ್. ಫಸ್ಟ್ ಒಂದು 2BHK ಈಗ ನಾವು ನೋಡ್ಕೊಂಬಂದ್ವಲ್ಲ, ಆ ತರ ಮಾಡೋದಕ್ಕೆ ಟೈಮ್ ಎಷ್ಟು ತಗೊಂತೀರಾ ನೀವು ಮಾಡ್ಕೊಡೋದಕ್ಕೆ? ಅಂಡ್ ಆರ್ಡರ್ ಯಾವ ತರ ಮಾಡ್ಬೇಕು ನಾವು ಆಕ್ಚುಲಿ? ಸರ್, ಆರ್ಡರ್ ಅಂದ್ರೆ ಈಗ ನಮ್ದು ನೆಟ್ಟಲ್ಲಿ ನಿಮ್ಗೆ ಯೂಟ್ಯೂಬ್ ಮತ್ತೆ ಗೂಗಲ್ ಇದರಲ್ಲಿ AR ಪೋರ್ಟಬಲ್ ಅಂತ ಹೊಡೆದ್ರೆ ನಿಮ್ಗೆ ಆಟೋಮೆಟಿಕ್ ಬರುತ್ತೆ ಡೀಟೇಲ್ಸ್ ಎಲ್ಲ. ನಿಮ್ಮ ವೆಬ್ಸೈಟ್
ಇಲ್ಲ ಅದು ಸೈಜ್ ಮೇಲೆ ಹೋಗುತ್ತೆ. ನೀವು ಸ್ಕ್ವೇರ್ ಫೀಟ್ ಸಪೋಸ್ ಜಾಸ್ತಿ ಇದ್ರೆ ಸ್ವಲ್ಪ ಒನ್ ವೀಕ್ ಎಕ್ಸ್ಟ್ರಾ ಆಗ್ಬೋದು. ಸಪೋಸ್ ಇನ್ನ ಕಡಿಮೆ ಸೈಜ್ ಅಂದ್ರೆ ವಿತಿನ್ 2 weeks 3 weeks ಅಲ್ಲಿ ನಿಮ್ಗೆ ಒನ್ ವಿತಿನ್ 1 month ಒಳಗಡೆ ಇಂಟೀರಿಯರ್ ಅದು ಫಿನಿಶ್ ಹೋಗುತ್ತೆ. ಇಂಟೀರಿಯರ್ ಫಿನಿಶ್ ನಿಮ್ಗೆ ಸ್ವಲ್ಪ ಟೈಮ್ ತಗೊಬಹುದು, ಇಂಟೀರಿಯರ್ ಪೈಂಟ್ ಎಲ್ಲ ಹೊಡೆದಿ. ನಾರ್ಮಲ್ ಬೇಸಿಕ್ ಅಲ್ಲಿ ಅಂದ್ರೆ ನಿಮ್ಗೆ 2 weeks ಎಲ್ಲ ರೆಡಿ ಆಗುತ್ತೆ. 2 ವಾರದ ಒಳಗಡೆ ರೆಡಿ ಆಗುತ್ತೆ. ಒಂದು 10 ದಿನದಲ್ಲಿ ಮಾಡ್ಕೊಟ್ಟಿದ್ದೀಯಾ ನೀವು? ಹತ್ತಿಲ್ಲ, 1 week ಅಲ್ಲೇ ಆಗುತ್ತೆ ರೆಡಿ ಮಾಡಿದ್ದಿದೆ. ಖಂಡಿತ ಇದೆ. ಓಕೆ, ಆಮೇಲೆ ಇವಾಗ ಪ್ರೈಸಿಂಗ್ ಅಂತ ಬಂದಾಗ ತಮ್ದು ಸ್ಕ್ವೇರ್ ಫೀಟ್ ಪ್ರೈಸ್ ಇರುತ್ತಾ ಅಥವಾ ಒಂದು ಯೂನಿಟ್ ಗೆ ಎಷ್ಟು ಅಂತ ಪ್ರೈಸ್? ನಮ್ದು ಸ್ಕ್ವೇರ್ ಫೀಟ್ ಬರುತ್ತೆ ಎಷ್ಟು ಸರ್? ಸ್ಕ್ವೇರ್ ಫೀಟ್ ಎಷ್ಟು ಸರ್? ನಮ್ದು ಸ್ಕ್ವೇರ್ ಫೀಟ್ ಬಂದು 1400 ಬರುತ್ತೆ. 1400 ರೂಪಾಯಿ ಪರ್ ಸ್ಕ್ವೇರ್ ಫೀಟ್. ಹೌದು, ಬೇಸಿಕ್ ಬೇಸಿಕ್. ಅದರಲ್ಲಿ ನಿಮ್ಗೆ ಏನಂದ್ರೆ ಬೇಸಿಕ್ ರೇಟ್ ಬರುತ್ತೆ, ಬಟ್ ಓನ್ಲಿ ಕ್ಯಾಬಿನ್ ಸ್ಕ್ವೇರ್ ಫೀಟ್ ಬರುತ್ತೆ. ಗೊತ್ತಾಯ್ತು. ಇಂಟೀರಿಯರ್ ನೀವೇನು ಎಕ್ಸ್ಟ್ರಾ ತೆಗೆದ ಬಂದು ಅಡಿಷನಲ್ ಬರುತ್ತೆ. ನಾವು ಟಾಯ್ಲೆಟ್ ಬೇಕ್ ಬರುತ್ತೆ. ಹೌದು ಹೌದು. ಲೈಟ್ ಫಿಟ್ಟಿಂಗ್ಸ್ ಎಲ್ಲ ಫಿನಿಶಿಂಗ್ ಬಂದು ಪ್ಲೈನ್ ಫಿನಿಶಿಂಗ್ ಬರುತ್ತೆ ನಿಮಗೆ. ಓಕೆ, ಅದರಲ್ಲಿ ಅಡಿಷನಲ್ ಏನಂದ್ರೆ ನಿಮಗೆ ಸಪೋಸ್ ಟಾಯ್ಲೆಟ್ ಬೇಕು ಅಥವಾ ಪ್ಯಾಂಟ್ರಿ ಬೇಕು, ರೂಮ್ ಬೇಕು, ಹೋಗ್ಬೇಕು, ಆ ತರ ಅಡಿಷನಲ್ ಇರುತ್ತೆ. ನೀವು ಬಲ್ಕ್ ಅಲ್ಲಿ ತಗೊಂಡಾಗ ಏನಾಗುತ್ತೆ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ, ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಓಕೆ, ಇನ್ಕ್ಲೂಡಿಂಗ್ ಇದ್ದಾಗ. ನೀವು ಸಪ್ರೇಟ್ ತಗೊಂಡ್ರೆ ಅವಾಗ ಸ್ವಲ್ಪ ಕಾಸ್ಟ್ ಅಡಿಷನಲ್ ಆಗ್ಬೋದು. ಓಕೆ, ಅದೇ ನೀವು ಇನ್ಕ್ಲೂಡಿಂಗ್ 2 BHK ತಗೊಂಡಾಗ ಇನ್ಕ್ಲೂಡಿಂಗ್ ಎಲ್ಲ ಇರುತ್ತೆ, ಅದ್ರ ಮೇಲೆ ನಾವು ರೇಟ್ ಬೇಸಿಸ್ ಮಾಡ್ತೀವಿ. ನೀವು ಆ ಥರನೂ ಮಾಡ್ತೀರಾ? ಹೌದು, ಪ್ಲೇನ್ ಆಗಿ ಕೊಟ್ಬಿಟ್ಟು ಅಡಿಷನು ಮಾಡ್ಬೋದು, ಇಲ್ಲ ಒಂದು ಒನ್ ಆವರೇಜ್ 2 BHK ಬೇಕು ಅಂದ್ರೂ ಮಾಡ್ಕೊಡ್ತೀರಾ. ಯಾಕಂದ್ರೆ ಇವಾಗ ಪ್ರೀಮಿಯಂ ಬೇಕು ಅಂದ್ರೆ ನಿಮ್ಮ ಆಫೀಸ್ ಮಾಡಿದ್ದೀರಲ್ವಾ, ಸೂಪರ್ ಮಾಡಬೇಕು, ನೋಡಕ್ ಚೆನ್ನಾಗಿರಬೇಕು, ಅದೆಲ್ಲ ಏನು ಕಾಸ್ಟ್ ಮಾಡ್ತಾ ಇದ್ದೀರಾ ಸರ್ ಇವಾಗ? ಸರ್, ಅದು ಡಿಪೆಂಡಿಂಗ್ ಆನ್ ನಿಮ್ಮ ಸೆಲೆಕ್ಷನ್ ಮೇಲೆ ಹೋಗುತ್ತೆ. ಈಗ ಕೆಲವರು ಟೈಲ್ಸೇ ಬೇಕಂತಾರೆ, ಹೌದು, ಕೆಲವರು ಕೆಳಗಡೆ ಫ್ಲೋರಿಂಗ್ ಇದ್ರೆ PVC ಸಾಕಿಸುತ್ತೆ. ಈಗ ನಾವು ತೋರಿಸಿದಲ್ವ? ಹೌದು ಹೌದು. PVC ಅಲ್ಲಿ ನೀವು ತಗೊಂಬೋದು. ಕಾಸ್ಟ್ ವೇರಿಯೇಷನ್ ಆಗುತ್ತೆ. ಈಗ PVC ಒಂದು ರೇಟ್ ಇರುತ್ತೆ, ಇಲ್ಲ ಟೈಲ್ಸ್ ಕೂಡ ಕೊಡಬಹುದು, ಟೈಲ್ಸ್ ಒಂದು ರೇಟ್, ಇಲ್ಲ ಬೇರೆ ಇಂಟೀರಿಯರ್ ನಮಗೆ ವಾಲ್ ಟ್ರಿಪ್ ಮಾಡಿ ಅದ್ರಲ್ಲಿ ಕಲರ್ ಹೊಡೆದ್ಬಿಟ್ರೆ ಸಾಕು ಪೇಂಟ್ ಅಂದ್ರೆ ಅದು ಕೂಡ ಮಾಡ್ಕೊಡ್ತೀರಾ? ನೀವು ಸೆಲೆಕ್ಷನ್. ಓಕೆ, ಒಂದು ಎಕ್ಸಾಂಪಲ್ ಕೊಡಬೇಕು ಅಂದ್ರೆ ನಿಮ್ದು ಒಂದು ಆಫೀಸ್ ಮಾಡಿದೀರಾ, ಪ್ರೀಮಿಯಂ ಆಫೀಸ್, ಹೊರಗಡೆನು ACP ಶೀಟ್, ಒಳಗಡೆನು ಇದು ಏನೂ ನಮ್ಮ ಮಾರ್ಬಲ್ ಶೀಟ್, ಒಳಗಡೆ ನಮಗೆ ಆಕ್ಚುಲಿ ಫುಲ್ ಫಿನಿಶ್ಡ್ ಸೂಪರ್ ಮಾಡಿದೀರಾ, ಆ ರೀತಿ ಒಂದು ಪ್ರೀಮಿಯಂ ಹೋಗ್ಬೇಕು ಅಂದ್ರೆ ಎಷ್ಟು ಆಗ್ಬೋದು ನಿಮ್ ಪ್ರಕಾರ ಸ್ಕ್ವೇರ್ ಫೀಟ್? ಸರ್, ನಿಮ್ಗೆ ಒಂದು ಸ್ಕ್ವೇರ್ ಫೀಟ್ ಅದು ನಿಮ್ಗೆ 2500 ಇಂದ 3000 ಒಳಗಡೆ ಬರುತ್ತೆ, ಆ ರೇಟಲ್ಲಿ ಬರುತ್ತೆ. ಓಕೆ ಓಕೆ ಓಕೆ. ಅಂಡ್ ನಿಮ್ದು ಮಿನಿಮಮ್ ಇಷ್ಟೇ ಆರ್ಡರ್ ಕೊಡಬೇಕು ಅಂತ ಇದೆಯಾ? ಎನಿಥಿಂಗ್, ಒಂದು ಇದ್ರ ಕ್ಯಾಬಿನ್, ಸೆಕ್ಯೂರಿಟಿ ಕ್ಯಾಬಿನ್ ಆದ್ರೂ ನೀವು ಸೇಲ್ ಮಾಡಕ್ ರೆಡಿ ಇದ್ದೀರಾ? ಸರ್, ನಿಮ್ಗೆ ಬೇಸಿಕ್ ನಮ್ಗೆ ಒಂದು ಟಾಯ್ಲೆಟ್ ಕ್ಯಾಬಿನ್ ಅಥವಾ ಸೆಕ್ಯೂರಿಟಿ ಕ್ಯಾಬಿನ್ 3x3 ಸ್ಟಾರ್ಟ್ ಆಗುತ್ತೆ, ಆ ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ, ಆ ಇದ್ರ ಸೈಜ್ ಇಂದ 3x3 ಇಂದ ಹಿಡಿದು ನೀವು ಅಪ್ ಟು ಎಲ್ಲಿವರೆಗೂ ಸೈಜ್ ಬೇಕು ನೋಡ್ಕೊಂಬಂದ್ವಲ್ಲ, 50 ಅಡಿ. ಯಾಕಂದ್ರೆ ಎಲ್ಲ ಬಿಲ್ಡರ್ಸ್ ತಗೊಳ್ತಾರೆ, ಕರೆಕ್ಟ್ ಆಗಿ ಹೇಳಿದ್ರೆ ಸೇಮ್ ಅದು ಇಂಟೀರಿಯರ್ ಫಿನಿಶ್. ನಾವೆಲ್ಲ ಕೂಡ ಬಿಗ್ ಬಿಲ್ಡರ್ಸ್ಗೆ ಕೊಟ್ಟಿರೋದು, ಪ್ರೆಸ್ಟೀಜ್ ಅಲ್ಲೇ ನೋಡಿ ಕೊಟ್ಟಿದ್ದೀವಿ. ಇವಾಗ ಇಶಾ ಫೌಂಡೇಶನ್ ತೋರಿಸ್ತೆ, ಹೌದು ಹೌದು, ಅದು ಎಲ್ಲರಿಗೂ ಗೊತ್ತಿರೋದೆ, ಅಲ್ಲಿ ಕೊಟ್ಟಿದ್ದೀವಿ. ಮತ್ತೆ ಬಿಲ್ಡರ್ಸ್ ಇದೆ, ಜಿ ಯಾವ ದೊಡ್ಡ ದೊಡ್ಡ ಬಿಲ್ಡರ್ಸ್ ಪ್ರತಿಯೊಬ್ಬರಿಗೂ ನಮ್ದೇ ಸಲ್ಲಿದೆ, ನೀವು ಬೇಕಾದ್ರೆ ನೋಡ್ಬೋದು, ಸರ್ವಿಸ್ ಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ, ನೋಡ್ಬೋದು. ಇದ್ರ ಮೇಲ್ಗಡೆ ನಿಮ್ಗೆ ಗ್ಯಾರಂಟಿ ವಾರಂಟಿ ಅಂತ ಏನಾದ್ರೂ ಬರುತ್ತಾ ನಮ್ಗೆ? ನಿಮ್ಗೇನು ಬರಲ್ಲ, ನಾವು 1 year ಗ್ಯಾರಂಟಿ ಕೊಟ್ಟಿರ್ತೀವಿ. 1 year ಕೊಟ್ಟಿರ್ತೀರಾ? ಖಂಡಿತ. ಸೊ ಅದರಲ್ಲೇ ನಿಮ್ಗೆ ಏನೇ ಮ್ಯಾನುಫ್ಯಾಕ್ಚರಿಂಗ್ ಡಿಫಾಲ್ಟ್ ಆದರೆ ನಾವು ಅದನ್ನು ಸರ್ವಿಸ್ ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀರಾ ಫ್ರೀಯಾಗಿ. ಮ್ಯಾನುಫ್ಯಾಕ್ಚರ್ ಡ್ಯಾಮೇಜ್ ಆದರೆ ಅದು ನಮ್ದು ಇದಿರಲ್ಲ, ಏನೇ ಡ್ಯಾಮೇಜ್ ಇದ್ದರೆ ಅದು ಪೇಡ್ ಸರ್ವಿಸ್, ಪೇಡ್ ಸರ್ವಿಸ್ ಆಗುತ್ತೆ. ಒಂದು ಕ್ವಶನ್ ಇದೆ ನಂದು, ಲೈಕ್ ಶಿಪ್ಪಿಂಗ್ ಮಾಡ್ತಿರಲ್ಲ, ಆ ಶಿಪ್ಪಿಂಗ್ ಚಾರ್ಜಸ್ ಏನಾದರೂ ಇರುತ್ತಾ? ಹೌದು, ಶಿಪ್ಪಿಂಗ್ ಅಲ್ಲಿ ಎಕ್ಸ್ಟ್ರಾ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಏನಿರುತ್ತೆ ಅದು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ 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 ಓಕೆ. ಈಗ ನಾನು ಹೇಳಿದ್ರೆ ನಿಮಗೆ 40 up to 42x12 ವರೆಗೂ ನೀವು ಟ್ರಾನ್ಸ್ಪೋರ್ಟ್ ಸಿಂಗಲ್ ಮಾಡ್ಬೋದು, ಒಂದೇ ಇದ್ರಲ್ಲಿ ಕಳಿಸ್ಬಿಡ್ಬೋದು, ಇದನ್ನ ಒಂದೇ ಇದ್ರಲ್ಲಿ ಕಳಿಸ್ಬೋದು. ಖಂಡಿತ, ಕರೆಕ್ಟಾ? ಓಕೆ ಓಕೆ. ಅದನ್ನ ಮೇಲೆ ಈಗ ನಾವಲ್ಲೇನು ದೊಡ್ಡ ಸೈಜ್ ನೋಡೋದು, ಆ ದೊಡ್ಡ ಸೈಜ್ ನಿಮಗೆ ಡಿವೈಡ್ ಮಾಡಿದಾಗ ಅದು ಸೇಮ್ 40 feet to 30 feet ಎಷ್ಟು ಬೇಕು ಅದನ್ನು ನಾವು ಡಿವೈಡ್ ಮಾಡಿಕೊಂಡು ಅದನ್ನು ಸಿಂಗಲ್ ಸಿಂಗಲ್ ವೆಹಿಕಲಲ್ಲಿ ಡೂಮ್ ಮಾಡಬೇಕು. ನೀವು ಕಳಿಸ್ತೀರಲ್ಲ ವೆಹಿಕಲ್ಲು, ಮನೆ ಹತ್ರ ಬಂತು, ನಾವು ಅದನ್ನು ಇಳಿಸ್ಕೊಳ್ಳೋದು ಹೇಗೆ? ಕ್ರೇನಲ್ಲಿ ಇಳಿಸ್ಬೇಕು, ಕ್ರೇನ್ ಅರೇಂಜ್ ಮಾಡಬೇಕು. ಹೌದು, ಇವಾಗ ನೀವೇನಾಗುತ್ತೆ, ಸಪೋಸ್ ಲೆಂತ್ ಜಾಸ್ತಿ ಇದೆ ಅಂದರೆ ನಿಮಗೆ 2 Hydra ಬೇಕಾಗುತ್ತೆ, ಕ್ರೇನು Hydra ಅಥವಾ F15, ಆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಸಿಂಗಲ್ ಅಪ್ ಟು 20 feet ವರೆಗೂ ನೀವು ಸಿಂಗಲ್ ಕ್ರೇನಲ್ಲಿ ಲಿಫ್ಟ್ ಮಾಡಿ, ನಾವು ನಿಮಗೆ ಉಕ್ ಕೊಟ್ಟಿದ್ದೀವಿ ಅಲ್ಲಿ, ಆ ಉಕ್ಕಲ್ಲಿ ನೀವು ಅದನ್ನು ಚೈನ್ ಹಾಕ್ತಾರೆ, ಚೈನ್ ಅಥವಾ ಬೆಲ್ಟ್ ಹಾಕಿ ಉಕ್ಕಿಂದ ನಾವು ಲಿಫ್ಟ್ ಮಾಡಿ ನೀವು ಎಲ್ಲಿ ಬೇಕಲ್ಲಿ ಇಟ್ಕೊಬೋದು, ಇಟ್ಕೋಬೋದಾ ಆರಾಮಾಗಿ? ಹೌದು, ಅದಕ್ಕೆ ಇದನ್ನ ನಾವು ಪ್ರೀಫ್ಯಾಬ್ ಅಂತ ಕರೆಯೋದು. ಪ್ರೀಫ್ಯಾಬ್ ಅಂತ ಇದು ಪೋರ್ಟಬಲ್, ನೀವು ಎಲ್ಲಿ ಯಾವಾಗ ಬೇಕಾದ್ರೂ ಇಟ್ಕೊಬೋದು. ಈಗ ಇಲ್ಲಿ ಇಟ್ಟಿದ್ದೀರಾ ನೀವು, ನಾಳೆ ಬೇಡ ನಾನು 1-2 ತಿಂಗಳು ಇದ್ದೀನಿ ಮತ್ತೆ ಬೇರೆ ಕಡೆ ತಗೊಂಡು ಹೋಗ್ಬೇಕಂದ್ರೆ ನೀವು ಅದೇ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಅದನ್ನ ಲಿಫ್ಟ್ ಮಾಡ್ಕೊಂಡೋಗಿ ಕಳಿಸ್ಬೋದು. ಕಳಿಸ್ಬೋದು. ಒಂದು ಕ್ವಶನ್ ಇದೆ, ಯಾರಾದರೂ ಈ ಥರ ತೊಗೊಳೋದಕ್ಕೆ ಪ್ರತಿ ಸತಿ ಲಿಫ್ಟ್ ಯೂಸ್ ಮಾಡೋದು ಬೇಡ, ನನಗೆ ಟ್ರಾಲಿ ಮಾಡಲ್ ಮಾಡಿಕೊಡಿ, ಒಂದೆರಡು ವೀಲ್ ಅಟ್ಯಾಚ್ ಮಾಡ್ಕೊಡಿ ಅಂದರೆ ಮಾಡ್ಕೊಡ್ತೀರಾ? ಸರಿ ಸರ್, ವೀಲು ಬರುತ್ತೆ. ಹಾಂ ಹಾಂ ಹಾಂ. ಆದರೆ ಅದನ್ನು ಲಾಂಗ್ ನೀವು ತೊಗೊಂಡೋಗಕ್ಕಾಗಲ್ಲ. ಆಗಲ್ಲ ಅಂತೀರಾ? ಇವಾಗ ಇಲ್ಲಿಂದ ಸ್ವಲ್ಪ ದೂರ ತೊಗೊಬೋದು. ಹಾಂ ಹಾಂ. ನೀವು ಮೈನ್ ರೋಡಲ್ಲಿ ಅಷ್ಟು ವೀಲ್ ತೊಗೊಂಡು ಆ ದೊಡ್ಡ ಕ್ಯಾಬಿನ ಇದು ಮಾಡೋಕ್ಕಾಗಲ್ಲ. ಚಿಕ್ಕದಕ್ಕೆ ಆಗ್ಬೋದು, ಬಟ್ ನೀವು ಲಾಂಗ್ ಅದನ್ನು ಟರ್ನ್ ಮಾಡೋಕ್ಕಾಗಲ್ಲ. ಈಗ ನೀವು ಒಂದು ಆಫೀಸು ಅಥವಾ ಒಂದು ಫ್ಯಾಕ್ಟ್ರಿ ಒಳಗಡೆ ನೀವು
ಶಿಫ್ಟ್ ಮಾಡ್ಕೊಬಹುದು, ಮೂವ್ ಮಾಡಬಹುದು, ಮೂವ್ ಮಾಡಬಹುದು. ಈಗ ನೀವೊಂದು ಇಲ್ಲಿ ಒಂದೇ ಎಕರೆ ಫ್ಯಾಕ್ಟರಿ ಇದೆ, ಈ ಮೂಲೆಯಿಂದ ನೀವು ಆ ಕಡೆ ಶಿಫ್ಟ್ ಮಾಡಬಹುದು. ಅದಕ್ಕೆ ವೀಲ್ ಹಾಕಿದ್ರೆ ಓಕೆ ಓಕೆ. ರೋಡ್ ಮೇಲೆ ತಗೊಂಡು, ರೋಡ್ ಮೇಲೆ ಲಾಂಗ್ ಆದ್ರೆ ಅದೇ ಏನಾಗುತ್ತೆ, ನೀವು ಅದನ್ನ ತಗೊಂಡು ಲಾಂಗ್ ಹೇಳ್ಕೊಂಡು ಹೋಗಕ್ಕಾಗಲ್ಲ. 5 ಕಿಲೋಮೀಟರ್ 10 ಕಿಲೋಮೀಟರ್ ನೀವು ಬೇಕಾದ್ರೆ ಶಿಫ್ಟ್ ಮಾಡ್ಕೊಂಡು ತಗೊಂಡು ಅಲ್ಲಿ ಇಳಿಸ್ಕೊಬಹುದು. ನೀವು ಲೋಕಲ್ ಇಂಟರ್ನಲ್ ನೀವು ಬೇಕಾದ್ರೆ ಶಿಫ್ಟ್ ಮಾಡಿ, ಈಗ ನೀವು ಈ ಕಡೆ ಇಟ್ಟಿದ್ದೀರಾ ಮತ್ತೆ ಆ ಕಾರ್ನಲ್ಲಿ ಇಡಬೇಕು, ಅದನ್ನ ವೀಲ್ ಅಲ್ಲಿ ತಗೊಂಡೋಗಿ ಅಲ್ಲಿ ನೋಡಿ, ನೀವು ವೀಲ್ ಹಾಕಿದೀವಿ ಅದು ಸೇಮ್ ವೀಲ್ ಅದೇ ಅಲ್ಲಿ ಹಾಕಿದ್ರಲ್ಲ ವೀಲ್, ಆ ಎಸಿ ಪೇಗ್ಲಿ ವೀಲ್ ಕೊಟ್ಟಿದ್ದೀವಿ, ಆ ತರ ಮಾಡಬಹುದು, ಆ ರೀತಿ ವೀಲ್ ಕೊಡ್ತೀವಿ. ಕೊಡ್ತೀರಾ? ಓಕೆ ಓಕೆ. ಸೊ ಆ ವೀಲ್ ಆಪ್ಷನ್ ಇರುತ್ತೆ ಚಿಕ್ಕ ಕ್ಯಾಬಿನ್ಗೆ, ದೊಡ್ಡ ಕ್ಯಾಬಿನ್ ಅಂದ್ರೆ ಅದು ಎವಿ ತಡೆಯಲ್ಲ. ಸೊ ಅದರಿಂದ ನಾವು ವೀಲ್ ಅದನ್ನ ಕೊಡಕ್ಕಾಗಲ್ಲ ದೊಡ್ಡ ಕ್ಯಾಬಿನ್. ಓಕೆ ಸೂಪರ್ ಸರ್, ಆಲ್ಮೋಸ್ಟ್ ಎಲ್ಲ ಮಾಹಿತಿ ಕೊಟ್ಟಿದ್ದೀರಾ. ಸೊ ಫೈನಲ್ ಆಗಿ ಕೇಳೋದು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಯಾವ ಟೈಮ್ ಇಂದ ಯಾವ ಟೈಮ್ ವರೆಗೆ ಕಾಲ್ ಸರ್? ನೀವು ಎನಿ ಟೈಮ್ ಕಾಲ್ ಮಾಡಿ, ಎನಿ ಟೈಮ್. ಓಕೆ. 24 ಅವರ್ ಸರ್ವಿಸ್ ಇದೆ. ಸಂಡೇ? ಸಂಡೇಸು ಕೂಡ ಇದೆ. ಸಂಡೇ ವಿಸಿಟ್ ಮಾಡಬಹುದಾ? ಇಲ್ಲಿ ವಿಸಿಟ್ ಮಾಡಬಹುದು. ಸಂಡೇ ವಿಸಿಟ್ ಇದೆ, ಸಂಡೇ ವಿಸಿಟ್ ಇದೆ. ನೀವು ಯಾವಾಗಲಾದ್ರೂ ಬರಬಹುದು, ಮೆಸೇಜ್ ನಿಮಗೆ ವಾಟ್ಸ್ಆಪ್ ತ್ರೂ, ಇಮೇಲ್ ಇದ್ರೆ ವಾಟ್ಸ್ಆಪ್ ಇದ್ರೆ ಇನ್ಸ್ಟಾಗ್ರಾಮ್ ಯಾವುದೇ ಇದ್ರೂ ಕೂಡ ನಿಮಗೆ ಡೀಟೇಲ್ಸ್ ಶೇರ್ ಮಾಡ್ತಾರೆ. ಓಕೆ. ಇಮೇಜಸ್ ಬೇಕಾ ನಿಮ್ಗೆ, ಯಾವ ರೀತಿ ನಿಮ್ಗೆ ಏನಾದರೂ ಡೌಟ್ಸ್ ಇದೆಯಾ, ಇಲ್ಲ ನಿಮ್ಗೆ ಯಾವ ರೀತಿ ಕಾನ್ಸೆಪ್ಟ್ ಬೇಕು, ಪ್ರತಿಯೊಂದು ನಾವು ಅದನ್ನು ಶೇರ್ ಮಾಡ್ಕೊಡ್ತೀವಿ. ಶೇರ್ ಮಾಡ್ತೀರಾ ವಾಟ್ಸಪ್ಪಲ್ಲಾಗಲಿ, ಫೋನಲ್ಲಾಗಲಿ, ಬೈ ಫೋನು, ಬೈ ಇಮೇಲು, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯಾವ್ದ್ರಲ್ಲಾದರೂ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಏನು ಬೇಕು ಡೀಟೇಲ್ಸ್ ಪ್ರತಿಯೊಂದು ಕೊಡ್ತಾರೆ. ಸೇಲ್ಸ್ ರೆಪ್ರೆಸೆಂಟೇಟಿವ್ ಇರ್ತಾರೆ ಯಾವಾಗಲೂ ಕೂಡ. ಇರ್ತಾರೆ. ಸೂಪರ್ ಸರ್. ಸೊ ವೀಕ್ಷಕರೇ, ಏನು AR ಪೋರ್ಟೇಬಲ್ ಕ್ಯಾಬಿನ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇದೆ, ಇವರ ನಂಬರ್ ಬರ್ತಾ ಇದೆ, ಅಡ್ರೆಸ್ ಕೊಟ್ಟಿರ್ತೀನಿ, ಲೊಕೇಶನ್ ಕೊಟ್ಟಿರ್ತೀನಿ. ಸ್ವಾಮಿ ಸರ್ ಇರ್ತಾರೆ, ಇಲ್ಲಾಂತಂದರೆ ಬೇರೆ ಬೇರೆ ರೆಪ್ರೆಸೆಂಟೇಟಿವ್ ಅಂತ ಇಲ್ಲಿ ಇದ್ದೇ ಇರ್ತಾರೆ, ಬರ್ಬೋದು, ಮೀಟ್ ಆಗ್ಬೋದು, ನಿಮ್ಮ ಅಗತ್ಯವನ್ನು ಪೂರೈಸ್ಕೋಬೋದು ಸರ್. ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ಕಂಟೈನರ್ ಹೋಮ್ಸ್ ಬಟ್ ಪ್ರೀಪೇಡ್ ಹೋಮ್ಸ್ಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೋಸ್ಕರ ಉತ್ತಮವಾದ ವೀಡಿಯೋ ತಂದಿನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ನಮಸ್ಕಾರ.